श्री गुरुभ्यो नमः हरिः ओम् अस्पृष्टदोषगन्धाय कल्याणगुणसिन्धवे नमो नमो भक्तमुक्ति दायिने शेषशायिने शमयन् भवसंतापं रमयन् साधुचातकान् कृष्णमेघकृपादृष्टि वृष्ट्या पुष्णातु मामपि बुद्धिर्बलं यशोधैर्यं निर्भयत्वं अरोगता अजाड्यं वाक्पटुत्वञ्च हनुमत्स्मरणाद् भवेत् अभ्रमं भंगरहितं अजडं विमलं सदा आनंदतीर्थमतुलं भजे तापत्रयापहं यस्य वा कामधेनुर्नः कामितार्थान् प्रयच्छति सेवे तं जययोगींद्रं कामबाणच्छिदं सदा प्रणमत्कामधेनुंच भजत्सुरतरूपमं श्रीभावबोधकृत्पाद चिंतामणिमुपास्महे अर्थिकल्पितकल्पोयं प्रत्यर्थिगजकेसरी व्यासतीर्थगुरुर्भूयात् अस्मदिष्टार्थसिद्धये कामधेनु यथा पूर्वं सर्वाभीष्टफलप्रदा तथा कलौ आदिराज श्रीपादो अभीष्टदस्सतां पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे आसेतो रातुषाराद्रेः यो दिशो जितवान् मुहुः सत्यध्यानगुरुपातु यतीन्द्रैरपि पूजितः वेङ्कटेशाद्रिमारभ्य सेतुं तोताद्रिपूर्वकान् गत्वा दिग्विजयी पातु सत्याभिज्ञगुरुत्तमः सत्याभिज्ञकराब्जोत्थान् पञ्चाशद्वर्षपूजकान् सत्यप्रमोदतीर्थार्यान् नौमिन्याय सुदारतान् आपादमौलिपर्यन्तं गुरूणाम् आकृतिं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः पृथ्वीमण्डलमध्यस्थाः पूर्णबोधमतानुगाः वैष्णवाः विष्णुहृदयाः तान् नमस्ये गुरून् मम शुभान् ध्यायन्ति ये कामान् गुरुदेवप्रसादजान् इतरान् आत्मपापोत्थान् तेषां विद्या फलिष्यति सृष्टिस्थित्यप्येह नियतिदृशितमो बन्धमोक्षाश्च यस्मात् अस्य श्रीब्रह्मरुद्रप्रभृतिसुरनरद्वीषशत्रात्मकस्य विष्णोर्व्यस्ताः समस्ताः सकलगुणनिधिः सर्वदोषव्यपेतः पूर्णानन्दोऽव्ययो यो गुरुरपि परमः चिन्तयेतं महान्तं जन्माद्यस्य यतोऽन्वयादितरतश्चार्थेष्वभिघ्नस्वरात् तेने ब्रह्महृदाय आदिकवये मुह्यन्ति यं सूरयः तेजो वारिमृदां यथा विनिमयो यत्र त्रिसर्गो मृषा धाम्ना स्वेन सदा निरस्तकुहकं
सत्यं परं धीमहि। श्री गुरुभ्यो नमः। हरिः ओम हरिः ओम हरिः ओम। श्रीमद्भागवतद सप्तमस्कंदद अष्टमस्कंदद ऐदने अध्यायद मूवत्तैदने श्लोकदिंद तात्पर्यवन्न तिळियबेकु। इवत्तु नाळे परम पवित्रवादंतह पर्वकाल माघमासद अंत्यपुष्करणी चतुर्दशी मत्तु पौर्णिमा स्वतः भानुवार इदु पर्वकाल अदरल्ली माघमासद हुण्णिमे भानुवार इदु अत्यंत श्रेष्ठवादंतह पवित्रवाद काल। नानु इवत्तु मत्तु नाळे प्रयागराज प्रयागदल्ली इद्देने। ಅದಕ್ಕಾಗಿ ಪ್ರಯಾಗದಲ್ಲಿ ಭಾಗವತದ ಶ್ಲೋಕವನ್ನು ಉಚ್ಚಾರ ಮಾಡಿದರೆ ಅದಕ್ಕೆ ಎಷ್ಟು ಪುಣ್ಯ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ತೀರ್ಥರಾಜ ಅಂತ ಕರೀತಾರೆ, ತೀರ್ಥಗಳಲ್ಲಿಯೇ ರಾಜ ಅದು ಪ್ರಯಾಗ. ಅಂತಹ ಮಾಘಸ್ನಾನ ವಿಶೇಷವಾಗಿ ಪ್ರಯಾಗದಲ್ಲಿ ಮಾಡಬೇಕು ಅಂತ ಎಲ್ಲ ಪಾಠಕ್ಕೆ ಬರುವಂತಹ ಜಿಜ್ಞಾಸುಗಳ ಪರವಾಗಿಯೂ ಕೂಡ ಒಂದು ಸ್ನಾನವನ್ನು ಇವತ್ತು ಮತ್ತು ನಾಳೆ ನಾನು ಇವತ್ತು ಮಾಡಿದ್ದೇನೆ, ನಾಳೆ ಮಾಡ್ತೇನೆ. ಎಲ್ಲರಿಗೂ ಅಂತಃಕರಣ ಶುದ್ಧಿಯಾಗಿ ವಿಶೇಷವಾಗಿ ಜ್ಞಾನ ಮಾರ್ಗದಲ್ಲಿ ಮುನ್ನಡೆ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇನೆ. ನೀವೆಲ್ಲರೂ ಬೇರೆ ಬೇರೆ ಊರಲ್ಲಿದ್ದರೂ ಕೂಡ ನಾನು ಪ್ರಯಾಗರಾಜದಲ್ಲಿ ಪವಿತ್ರವಾದ ಸ್ಥಳದಲ್ಲಿ ಇದ್ದೇನೆ. ಇಂತಹ ಸ್ಥಳದಲ್ಲಿ ಭಾಗವತವನ್ನು ಹೇಳೋದು ಬಹಳ ದೊಡ್ಡದಾದ ಪುಣ್ಯ, ಗುರುಗಳ ಅನುಗ್ರಹ, ಸ್ವಾಮಿಗಳ ಸನ್ನಿಧಾನ, ಮೂಲ ರಾಮದೇವರ, ದಿಗ್ವಿಜಯ ರಾಮದೇವರ, ವಂಶರಾಮದೇವರ, ಪ್ರಸನ್ನ ವಿಠಲ, ಮೂಲ ಸೀತಾದೇವಿಯ, ವೇದವ್ಯಾಸ ದೇವರ ಸನ್ನಿಧಾನ ಉಂಟು. ಆ ಸನ್ನಿಧಾನದಲ್ಲಿಯೇ ನಾನು ಈಗ ಕುಳಿತುಕೊಂಡು ನಿಮ್ಮ ಜೊತೆಗೆ ಭಾಗವತವನ್ನು ಹಂಚಿಕೊಳ್ತಾ ಇದ್ದೇನೆ. ದೂರ್ವಾಸರು ಶಾಪ ಕೊಟ್ಟಿದ್ದಾರೆ ಇಂದ್ರನಿಗೆ ಅನ್ನುವ ಮಾತನ್ನು ಹಿಂದೆ ಕೇಳಿದ್ದೇವೆ. ದೂರ್ವಾಸರ ಶಾಪದಿಂದ ಎಲ್ಲ ಅಸುರರು ಕೂಡ ಇವರ ದೌರ್ಬಲ್ಯವನ್ನು ಕಂಡು, ದೇವತೆಗಳ ದೌರ್ಬಲ್ಯವನ್ನು ಕಂಡು ಆಕ್ರಮಣವನ್ನು ಮಾಡಿದ್ದಾರೆ. ಎಲ್ಲ ದೇವತೆಗಳು ದಿಕ್ಕಾಪಾಲಾಗಿ ಬ್ರಹ್ಮದೇವರನ್ನು ಪ್ರಾರ್ಥನೆ ಮಾಡಿದಾಗ ಬ್ರಹ್ಮದೇವರು ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೆ. ಈಗಾಗಲೇ ಬ್ರಹ್ಮದೇವರು ಭಗವಂತನನ್ನು ಪ್ರಾರ್ಥನೆ ಮಾಡುವ ಕೆಲವು ಶ್ಲೋಕಗಳನ್ನು ಕೇಳಿದ್ದೇವೆ. ಇನ್ನೂ ಕೆಲವು ಶ್ಲೋಕಗಳು ಉಂಟು, ಆ ಶ್ಲೋಕಗಳನ್ನು ಕೇಳೋಣ. ಅಗ್ನಿರ್ಮುಖಂ ಯಸ್ಯ ದುಜಾತ ವೇದ, ಅಗ್ನಿರ್ಮುಖಂ ಯಸ್ಯ ದುಜಾತ ವೇದ, ಜಾತಕ್ರಿಯಾ ಕಾಂಡ ನಿಮಿತ್ತ ಜನ್ಮ, ಜಾತಕ್ರಿಯಾ ಕಾಂಡ ನಿಮಿತ್ತ ಜನ್ಮ, ಅಂತಃಸಮುದ್ರೇ ಪಚತಸ್ವಧಾತೂನ್, ಅಂತಃಸಮುದ್ರೇ ಪಚತಸ್ವಧಾತೂನ್, ಪ್ರಸೀದತಾಂ ನಃಸ ಮಹಾವಿಭೂತಿಃ, ಪ್ರಸೀದತಾಂ ನಃಸ ಮಹಾವಿಭೂತಿಃ. ಭಗವಂತನ ಮಹಿಮೆ ಏನು ಅಂತಂದರೆ ಅವನೇ ಸೃಷ್ಟಿಯನ್ನು ಮಾಡುವವನು, ಸೃಷ್ಟಿ ಮಾಡಿದ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ತಿಳಿಯುವವನು. ಅದರಂತೆ ಯಜ್ಞಯಾಗಾದಿ ಕರ್ಮಗಳನ್ನು ಮಾಡುವುದಕ್ಕೆ ನಿಮಿತ್ತವಾಗಿ ಅರಣಿಮಥನ ಕಡಗೋಲಿನಿಂದ ಕಟ್ಟಿಗೆಯಲ್ಲಿ ಕಡಿದಾಗ ಅಗ್ನಿ ಉತ್ಪನ್ನವಾಗ್ತದೆ. ಆ ಅರಣಿಯಿಂದ ಜನಿಸುವವನು ಅಗ್ನಿ. ಸಮುದ್ರ ಗರ್ಭದಲ್ಲಿ ಅದೇ ಅಗ್ನಿ ವಡವಾನಲ ಅಂತ ಕರೀತಾರದು, ಪ್ರಳಯ ಕಾಲದ ಅಗ್ನಿ. ವಡವಾನಲ ರೂಪದಿಂದಲೂ ಕೂಡ ಇದೆ ಅದೇ ಅಗ್ನಿ. ಎಲ್ಲರ ಉದರದೊಳಗೆ ವೈಶ್ವಾನರ ರೂಪದಿಂದಲೂ ಕೂಡ ಉಂಟು. ನಮ್ಮ ನೀರು ಅನ್ನ ರೂಪವಾದ ಧಾತುಗಳನ್ನು ಆ ವೈಶ್ವಾನರ ನಾಮಕ ಅಗ್ನಿ ಪಚನವನ್ನು ಮಾಡುತ್ತೆ. ಈ ಅಗ್ನಿ
ಮುಖಾದಿಂದ್ರಶ್ಚಾಗ್ನಿಶ್ಚ ಪರಮಾತ್ಮನ ಮುಖದಿಂದ ಈ ಅಗ್ನಿ ಉಂಟಾಗಿದೆ. ಅಪರಿಮಿತ ಐಶ್ವರ್ಯಶಾಲಿಯಾದ ಆ ಪರಮಾತ್ಮ ನಮ್ಮ ಮೇಲೆ ಪ್ರಸನ್ನನಾಗಲಿ ಅಂತ ಬ್ರಹ್ಮದೇವರು ಪರಮಾತ್ಮನನ್ನು ಅಗ್ನಿ ಅಂತ ಕರೆದು ಸ್ತೋತ್ರವನ್ನು ಮಾಡಿದ್ದಾರೆ. ಎಲ್ಲ ಸರಿ ಅಗ್ನಿ ಅನ್ನೋದು ಸಮುದ್ರದ ಮಧ್ಯದಲ್ಲಿ ಇರಲಿಕ್ಕೆ ಹೇಗೆ ಸಾಧ್ಯ ಅಂತ ಪ್ರಶ್ನೆ. ಸಮುದ್ರದ ಮಧ್ಯದಲ್ಲಿ ಅಗ್ನಿ, ನೀರಿನ ಮಧ್ಯದಲ್ಲಿ ಅಗ್ನಿ ಇದೆ ಅಂತಂದರೆ ಇದು ತಪ್ಪು ಕಲ್ಪನೆ. ಆದರೆ ಅಂತಃಸಮುದ್ರೇ ಪಚತಸ್ವಧಾತೂನ್ನಂತ ಸ್ಪಷ್ಟವಾಗಿ ಅಂತಃಸಮುದ್ರೆ ಅಂತ ಭಾಗವತದ ಮೂಲದಲ್ಲಿ ಸಮುದ್ರ ಗರ್ಭದಲ್ಲಿ ನೀರನ್ನು ಪಚನೆ ಮಾಡುವ ಅಗ್ನಿ ಅಂತ. ಇದಕ್ಕೆ ನಾವು ಒಂದು ಅರ್ಥವನ್ನು ಹೀಗೆ ಹೇಳಬಹುದು, ಸಮುದ್ರದ ಗರ್ಭದಲ್ಲಿ ನೀರನ್ನೇ ಒಣಗಿಸುವಂತಹ ವಡವಾನಲ ವಾಡವಾಗ್ನಿ ವಾಡವಾಗ್ನಿ ಅಂತ ಕರೀತಾರೆ. ಅದು ಪರಮಾತ್ಮನ ನರಸಿಂಹರೂಪ. ಪರಮಾತ್ಮನ ನರಸಿಂಹರೂಪವನ್ನೇ ಸಮುದ್ರ ಗರ್ಭದಲ್ಲಿ ನೀರನ್ನು ಒಣಗಿಸುವ ಅಗ್ನಿ ಅಂತ. ಆದರೆ ಇಷ್ಟೇ ಅರ್ಥವನ್ನು ನಾವು ಇಲ್ಲಿ ಸ್ವೀಕಾರವನ್ನು ಮಾಡುವ ಹಾಗೆ ಇಲ್ಲ. ಸಮುದ್ರ ಸಮುದ್ರ ಅನ್ನೋ ಶಬ್ದಕ್ಕೆ ಪ್ರಸಿದ್ಧವಾದ ಸಮುದ್ರ ಮಾತ್ರ ಅಲ್ಲ, ಎಲ್ಲರ ಉದರ, ಎಷ್ಟು ಜೀವರಾಶಿಗಳಿದ್ದಾರೆಯೋ, ಸಣ್ಣ ದೇಹದ ದೊಡ್ಡ ದೇಹದ ಎಷ್ಟೇ ಜೀವರಾಶಿಗಳಿರಲಿ, ಆ ಎಲ್ಲ ಜೀವರಾಶಿಗಳ ದೇಹವನ್ನು ಸಮುದ್ರ ಅನ್ನುವಂತಹ ಶಬ್ದದಿಂದ ತೆಗೆದುಕೊಳ್ಳಬೇಕು. ಎಲ್ಲ ಪ್ರಾಣಿಗಳ ಉದರದಲ್ಲಿ ಅನ್ನವನ್ನು ಪಚನೆ ಮಾಡುವಂತಹ ವೈಶ್ವಾನರಾಗ್ನಿ, ಇದು ಭಗವಂತನ ಒಂದು ರೂಪ. ಪ್ರಸಿದ್ಧವಾದ ಸಮುದ್ರದಲ್ಲಿ ವಡವಾಗ್ನಿ ಅನ್ನುವ ನರಸಿಂಹ ರೂಪ, ಎಲ್ಲ ಜೀವರಾಶಿಗಳ ಉದರ, ಆ ಉದರದಲ್ಲಿ ಇರುವಂತಹ ವೈಶ್ವಾನರಾಗ್ನಿ ಅನ್ನೋದು ಕೂಡ ಒಂದು ಭಗವಂತನ ರೂಪ. ಈ ಒಂದು ಹೆಸರು ಅಗ್ನಿಯ ರೂಪಕ್ಕೂ ಉಂಟು. ವೈಶ್ವಾನರ ಅಂತನ್ನುವಂತಹ ಹೆಸರು ಅಗ್ನಿಯ ರೂಪಕ್ಕೂ ಉಂಟು. ಅದನ್ನು ಹೇಳುವಾಗಲೂ ಕೂಡ ನಾವು ಸಮುದ್ರ ಸಮುದ್ರ ಅಂತಂದರೆ ಜೀವರಾಶಿಗಳ ಉದರ ಅಂತ ತೆಗೆದುಕೊಳ್ಳಬೇಕು. ಸಮುದ್ರ ಅನ್ನೋ ಶಬ್ದಕ್ಕೆ ಉದರ ಅನ್ನುವ ಅರ್ಥವನ್ನು ಹೇಗೆ ಮಾಡ್ತೀರಿ ಅಂತ ಕೇಳಿದಾಗ ಶ್ರೀಮದಾಚಾರ್ಯರು ಹೇಳ್ತಾರೆ, ಸಮುದ್ರೇ ಉದರೇ, ಸಮುದ್ರೇ ಉದರೇ, ಸಮುದ್ರೆ ಅಂದರೆ ಉದರ ಅಂತ ಈ ರೀತಿಯಾಗಿ ಅರ್ಥ. ಅದಕ್ಕೆ ಯೋಗ ಸಂ ಉದ್ರವೇ ಸಮುದ್ರ ಅಂತ. ಉದ್ರ ಅಂದರೆ ಉದರ, ಉದ್ರ ಅದೇ ಉದರ ಆಗಿದೆ, ಸಂ ಉದರ ಸಮುದರ. ಹಾಗಾದರೆ ಉದರ ಅಂದರೂ ಒಂದೇ, ಉದ್ರ ಅಂದರೂ ಒಂದೇ. ಈ ಕಾರಣದಿಂದ ಸಮುದ್ರ ಅನ್ನುವ ಶಬ್ದಕ್ಕೆ ಸಂ ಉದರ ಸಮುದ್ರ. ಹಾಗಾದ್ರೆ ಉದರ ಅನ್ನೋ ಅರ್ಥ ಸಮುದ್ರ ಶಬ್ದದಿಂದ ಬಂತೋ ಇಲ್ಲೋ? ಇದು ಒಂದು ಕಾರಣ. ಇನ್ನೊಂದು ಕಾರಣ, ಸಮುದ್ರದಲ್ಲಿ ನೀರು ಅಧಿಕ, ನೀರು ಬಹಳ ಇದ್ದದ್ದಕ್ಕೆ ಅದನ್ನು ಸಮುದ್ರ ಅಂತ ಕರಿತೇವೆ. ಈ ಶರೀರವನ್ನು ಕೂಡ ಸಮುದ್ರ ಅಂತ ಯಾಕೆ ಕರಿತೇವೆ ಅಂತಂದರೆ, ಈ ಶರೀರದಲ್ಲಿ ಎಲ್ಲವೂ ಇದೆ. ಪೃಥಿವಿ, ಅಪ್, ತೇಜಸ್ಸು, ವಾಯು, ಆಕಾಶ, ಪಂಚಮಹಾಭೂತಗಳಿಂದ ನಿರ್ಮಿತವಾದದ್ದು ಈ ಶರೀರ. ಆದ್ದರಿಂದ ಪಂಚಮಹಾಭೂತಗಳು ಕೂಡ ಈ ಶರೀರದಲ್ಲಿ ಉಂಟು. ಎಲ್ಲವೂ ಇದ್ದರೂ ಕೂಡ ಇವುಗಳಲ್ಲಿ ಪೃಥಿವಿ, ಅಪ್, ತೇಜಸ್ಸು, ಈ ಮೂರುಗಳಲ್ಲಿ ನೀರಿನ ಭಾಗ ಅಂತನ್ನೋದು ಶರೀರದಲ್ಲಿ ಹೆಚ್ಚು ಅಂತನ್ನೋದು ಎಲ್ಲರಿಗೂ ಗೊತ್ತು. ತ್ರ್ಯಾತ್ಮಕತ್ವಾತ್ತು ಭೂಯಸ್ತ್ವಾತ್ ಅಂತ ವೇದವ್ಯಾಸದೇವರು ಸೂತ್ರದಲ್ಲಿಯೂ ಕೂಡ ಜಲದ ಅಂಶ,
ಪೃಥಿವೀ ಮತ್ತು ತೇಜಸ್ಸಿನ ಅಂಶದಕ್ಕಿಂತ ಜಲದ ಅಂಶ ಅಂತನ್ನತಕ್ಕಂಥದ್ದು ಅಧಿಕ ಅಂತ ಹೇಳಿದ್ದಾರೆ. ಆದ್ದರಿಂದ ಶರೀರ ಉದರ ಇದನ್ನು ಸಮುದ್ರ ಎನ್ನುವ ಶಬ್ದದಿಂದ ತೆಗೆದುಕೊಳ್ಳಬಹುದು. ಶರೀರದ ಒಳಗೆ ಅಂತಂದರೆ ಉದರದ ಒಳಗೆ ಅಂತ ಅರ್ಥ. ಅಥವಾ ಇನ್ನೊಂದು ಅಭಿಪ್ರಾಯವನ್ನು ಮಾಡಬಹುದು, ಏನಂತ, ವಿರಾಟ್ ರೂಪಿಯಾದ ಪರಮಾತ್ಮ ಇದ್ದಾನೆ. ದ್ವಿತೀಯ ಸ್ಕಂದದಲ್ಲಿ ವಿರಾಟ್ ರೂಪದ ವರ್ಣನೆ ಬರ್ತದೆ. ಭಗವಂತನ ಪಾದದಿಂದ ತಲೆಯವರೆಗೂ ಕೂಡ ವರ್ಣನೆ ಬರುವಂತಹ ಸಂದರ್ಭದಲ್ಲಿ ಪರಮಾತ್ಮನ ಉದರದಿಂದ ಅಥವಾ ಪರಮಾತ್ಮನ ಯಾವ್ಯಾವ ಅವಯವಗಳಿಂದ ಯಾವ್ಯಾವ ಲೋಕಗಳು ಹುಟ್ಟಿತು ಅಂತ ಹೇಳುವಾಗ ಪರಮಾತ್ಮನ ಉದರದಿಂದ ಸಮುದ್ರ ಹುಟ್ಟಿತು ಅಂತ ಹೇಳ್ತಾರೆ. ಪರಮಾತ್ಮನ ಮುಖದಿಂದ ಅಗ್ನಿ ಹುಟ್ಟಿತು ಅಂತ ಹೇಳಿದ ಹಾಗೆ ಪರಮಾತ್ಮನ ಉದರದಿಂದ ಸಮುದ್ರ ಹುಟ್ಟಿತು ಅಂತ. ಇದನ್ಯಾಕೆ ಹೀಗೆ ಹೇಳ್ತಾ ಇದ್ದೀರಿ ಅಂತ ಕೇಳಿಸಿದರೆ, ಹೇಗೆ ಭಗವಂತನ ಯಾವ ಅವಯವದಿಂದ ಯಾರು ಹುಟ್ಟಿದ್ದಾರೋ ಅವರಿಗೆ ಆ ಭಗವಂತನ ಅವಯವದ ಹೆಸರನ್ನೇ ಇಟ್ಬಿಡ್ತೇವೆ. ಈಗ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಅಂತ, ಬ್ರಾಹ್ಮಣರು ಭಗವಂತನ ಮುಖದಿಂದ ಹುಟ್ಟಿದ್ದಾರೆ ಅಂತ. ಆದ್ದರಿಂದ ಬ್ರಾಹ್ಮಣರನ್ನು ಮುಖ ಅಂತ ಕರಿತೇವೆ, ಬ್ರಾಹ್ಮಣರನ್ನೇ. ಯಾಕೆಂದರೆ ಭಗವಂತನ ಮುಖದಿಂದ ಹುಟ್ಟಿದ್ದರಿಂದ ಬ್ರಾಹ್ಮಣರನ್ನು ನಾವು ಬೇರೆ ಶಬ್ದದಿಂದ ಕರೆಯೋದಿಲ್ಲ, ಮುಖ ಅಂತ ಕರಿತೇವೆ. ನಾವು ಕರೆಯೋದಿಲ್ಲ, ವೇದವೇ ಬ್ರಾಹ್ಮಣೋ ಮುಖಮಾಸೀತ್ ಅಂತ ಹೇಳಿದ್ದಾರೆ, ಹೇಳಿದೆ. ಹಾಗೆ ಸಮುದ್ರವೂ ಕೂಡ ಉದರದಿಂದ ಹುಟ್ಟಿದ್ದರಿಂದ ಅದನ್ನು ಕೂಡ ಉದರ ಅಂತ ಕರಿಬೋದಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಬ್ರಾಹ್ಮಣರು ಭಗವಂತನ ಮುಖದಿಂದ ಹುಟ್ಟಿದ್ದರಿಂದ ಬ್ರಾಹ್ಮಣರನ್ನು ಮುಖಾಂತ ಕರೆದಂತೆ ಭಗವಂತನ ಉದರದಿಂದ ಸಮುದ್ರ ಹುಟ್ಟಿದ್ದರಿಂದ ಸಮುದ್ರವನ್ನು ಕೂಡ ಉದರ ಅಂತ ಕರೆದಿದ್ದಾರೆ. ಪ್ರಾಣಿಗಳ ಉದರವೂ ಕೂಡ ಸಮುದ್ರ ಶಬ್ದದಿಂದ ಕರೆಯಬಹುದು ಅನ್ನುವುದಾಗಿ ಇಷ್ಟು ಅಭಿಪ್ರಾಯವನ್ನು ನಮಗೆ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಹೀಗೆ ಅಂತಃಸಮುದ್ರೇ ಅನ್ನುವ ಶಬ್ದಕ್ಕೆ ಎಲ್ಲರ ಉದರದಲ್ಲಿ ಇರುವಂತಹ ವೈಶ್ವಾನರ ಅಗ್ನಿ ಎಲ್ಲರ ಉದರದಲ್ಲಿ ಹೋಗುವ ಆಹಾರವನ್ನು ಪಚನ ಮಾಡುವಂತಹ ಅಗ್ನಿ ಅಂತ ಈ ಅಭಿಪ್ರಾಯವನ್ನು ನಾವು ತಿಳಿದುಕೊಳ್ಳಬೇಕು. ಎಲ್ಲ ಜೀವರಾಶಿಗಳ ಶರೀರದಲ್ಲಿ ಉದರದಲ್ಲಿ ಒಂದು ಅಗ್ನಿ ಇರ್ತದೆ. ಏನಾದರೂ ಕೂಡ ಅಪಚನ ಆದರೆ, ಆರೋಗ್ಯದಲ್ಲಿ ಏರುಪೇರಾದರೆ ಆಗ ಆಯುರ್ವೇದದಲ್ಲಿ ಹೇಳುವ ಒಂದು ಮಾತಿದೆ, ನಿಮ್ಮ ಜಠರ ಅಗ್ನಿ ಮಂದವಾಗಿದೆ ಅಂತ ಹೇಳ್ತಾರೆ. ಅದನ್ನು ಉದ್ದೀಪನಗೊಳಿಸಬೇಕು, ಅದನ್ನು ಹೆಚ್ಚು ಶಕ್ತಿಶಾಲಿಯನ್ನಾಗಿ ಮಾಡಬೇಕು ಅಂತೂ ಕೂಡ ಔಷಧಿಗಳನ್ನು ಕೊಡ್ತಾರೆ. ಆದರೆ ಶ್ರೀಮನ್ಮಧ್ವಾಚಾರ್ಯರ ಕಥೆಯನ್ನು ನಾವು ಸುಮಧ್ವ ವಿಜಯದಲ್ಲಿ ಕೇಳ್ತಾ ಇರುವಾಗ, ಮಧ್ವಾಚಾರ್ಯರು ಯಾವುದೋ ಮನೆಗೆ ಭಿಕ್ಷೆಗೆ ಹೋದಾಗ ಅಲ್ಲಿ 100 ಕೊಡ ಹಾಲು 1000 ಬಾಳೆಹಣ್ಣನ್ನು ತಿಂತಾರಂತೆ. ಅಷ್ಟು ತಿಂದರೂ ಕೂಡ ಅಚ್ಯುತ ಪ್ರೇಕ್ಷರಿಗೆ ಆಶ್ಚರ್ಯ, ಇಷ್ಟನ್ನು ತಿಂದಿದ್ದಾರೆ, ಇವರು ಹೇಗೆ ಜೀರ್ಣಿಸಿಕೊಳ್ತಾರೆ, ನೋಡಲಿಕ್ಕೆ ಹೊಟ್ಟೆ ಸಣ್ಣದಾಗಿ ಕಾಣಿಸ್ತಾ ಇದೆ ಅಂತ. ಆಗ ನಾರಾಯಣ ಪಂಡಿತಾಚಾರ್ಯ ಹೇಳ್ತಾರೆ, ಅಂಗುಷ್ಟ ಮಾತ್ರೇ ಜಠರೇ ಪ್ರತಿಷ್ಠಿತಂ ಜಾಜ್ವಲ್ಯಮಾನಂ ಮಮಜಾತ ವೇದಸಂ ನಿತ್ಯಂ ಹಿತಂ ವಿಶ್ವದಹಂಚ ವಿತ್ತತಂ ವಿಶ್ವೇಶಚೇತಾ ಇತಿ ಸೋಬ್ರವೀತದಾ. ಅಷ್ಟೆಲ್ಲ ತಿಂದದ್ದನ್ನು ಅರಿಸಿಕೊಳ್ಳಿಕ್ಕೆ ಅವರಲ್ಲಿ ಅಗ್ನಿ ಇರೋದೇ ಸ್ವಲ್ಪ ಅಂತ ತಿಳ್ಕೊಳ್ಬೇಡಿ. ನಮ್ಮಲ್ಲಿ ಅಣುವಿನಕ್ಕಿಂತ ಅಣುವಿನಷ್ಟು ಇರ್ತದೆ, ಅದು ಮಂದ ಆದರಂತೂ ಮುಗದೇ ಹೋಯಿತು. ಆದರೆ ವಾಯುದೇವರಲ್ಲಿ ಎಷ್ಟಿದೆ ಅಂತಂದರೆ, ಪ್ರಳಯವನ್ನು ಉಂಟು ಮಾಡುವ
ಪ್ರಳಯಕಾಲದಲ್ಲಿ ಜಗತ್ತನ್ನು ಸುಡುವಷ್ಟು ಅಂಗುಷ್ಟ ಮಾತ್ರ, ಒಂದು ಹೆಬ್ಬೆಟ್ಟಿನ ಗಾತ್ರದಷ್ಟು ಇದೆ ಅಂತ. ನಮ್ಮ ಶರೀರದಲ್ಲಿ ಅಣುವಿನಷ್ಟು ಅಗ್ನಿ ಇದ್ದರೆ ನಮಗೆ ಆ ಅಗ್ನಿಗೆ ಏನು ಕೊಡದೇ ಇದ್ದಾಗ ಅಲ್ಸರ್ ಅಂತಾರೆ, ಹೊಟ್ಟೆ ಉರಿ ಅಂತಂತಾರೆ, ಉರಿಲಿಕ್ಕೆ ಶುರು ಮಾಡ್ತದೆ. ಆದರೆ ಅಂಗುಷ್ಟದಷ್ಟಿದ್ರೆ ಇನ್ನೇನಾಗಲಿಕ್ಕಿಲ್ಲ ನೋಡಿಕೊಳ್ಳಿ. ಅಂದಮೇಲೆ ಜಾತವೇದ ಅಗ್ನಿ, ಜಾಠರಾಗ್ನಿ, ಇದು ಕೇವಲ ಆಹಾರವನ್ನು ಪಚನ ಮಾಡೋದಲ್ಲ, ಜಗತ್ತನ್ನೇ ಸುಡುವಷ್ಟು ಇದೆ ಅದು ವಾಯುದೇವರಲ್ಲಿ ಅಂತ ನಾವು ವಿಶೇಷವಾಗಿ ಚಿಂತನೆಯನ್ನು ಮಾಡಿದರೆ, ನಮ್ಮ ಜಗದ್ಗುರುಗಳು ವಾಯುದೇವರು, ಶ್ರೀಮನ್ ಮಧ್ವಾಚಾರ್ಯರು, ಮುಖ್ಯಪ್ರಾಣದೇವರು, ಅವರ ಉದರದಲ್ಲಿ ಒಂದು ಹೆಬ್ಬೆಟ್ಟಿನ ಗಾತ್ರದ ಅಗ್ನಿ ಇದೆ, ಆ ಅಗ್ನಿ ಜಗತ್ತನ್ನು ಸುಡುವ ಪ್ರಳಯಕಾಲದ ಅಗ್ನಿಯೇ ಅದು ಅಂತ ಯಾರು ಚಿಂತನೆ ಮಾಡ್ತಾರೆ ಅಂಥವರಿಗೆ ವಿಶೇಷವಾಗಿ ಏನಾದರೂ ಅವರ ಅಗ್ನಿ ಮಂದವಾಗಿದ್ದರೆ ಅದು ಉದ್ದೀಪನಗೊಳ್ಳುತ್ತದೆ ಅಂತ ಒಂದು ವಿಶೇಷವಾದ ಸ್ಮರಣೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಮುಂದಿನ ಒಂದು ಬ್ರಹ್ಮದೇವರ ಪ್ರಾರ್ಥನೆಯನ್ನು ನೋಡೋಣ. ಯಚ್ಚಕ್ಷುರಾಸೀತ್ ತರಣಿಹಿ ದೇವಯಾನಂ, ಯಚ್ಚಕ್ಷುರಾಸೀತ್ ತರಣಿರ್ದೇವಯಾನಂ, ತ್ರೈಮಯೋ ಬ್ರಹ್ಮಣ ಏಷ ಧಿಷ್ಣ್ಯಂ, ತ್ರೈಮಯೋ ಬ್ರಹ್ಮಣ ಏಷ ಧಿಷ್ಣ್ಯಂ, ದ್ವಾರಂಚ ಮುಕ್ತೇರ ಅಮೃತಸ್ಯ ಮೃತ್ಯೋಃ, ದ್ವಾರಂಚ ಮುಕ್ತೇ ಅಮೃತಸ್ಯ ಮೃತ್ಯೋಃ, ಪ್ರಸೀದತಾಂ ನಃ ಸ ಮಹಾವಿಭೂತಿಃ, ಪ್ರಸೀದತಾಂ ನಃ ಸ ಮಹಾವಿಭೂತಿಃ. ಏನು ಹೇಳ್ತಾರೆ ಬ್ರಹ್ಮದೇವರು ಪರಮಾತ್ಮನನ್ನು ಸ್ತೋತ್ರ ಮಾಡುವಾಗ ಅಂದರೆ, ದೇವಯಾನ ಮಾರ್ಗ ದೇವತೆಗಳಲ್ಲಿ ದೇವಯಾನ ಮಾರ್ಗ ಒಬ್ಬನು ದೇವಯಾನ ಅಂತ, ವೇದ ಪ್ರತಿಪಾದ್ಯ ಸವಿತ್ರನಾಮಕ ಪರಮಾತ್ಮನ ಉಪಾಸನೆಗೆ ಸ್ಥಾನ ಅಂತ ಅನಿಸಿದ್ದಾನೆ. ಇನ್ನು ಅರ್ಚಿದಾದಿ ಮಾರ್ಗ ದೇವತೆಯಾದ್ದರಿಂದ ಸುಖಮಯವಾದ ಸಂಸಾರ ಮುಕ್ತಿಗೆ ದ್ವಾರ ಅಂತ ಅನಿಸಿದ್ದಾನೆ. ಅವನು ಸೂರ್ಯ, ಅವನು ಯಾರ ಕಣ್ಣಿಂದ ಹುಟ್ಟಿದ್ದಾನೆಯೋ ಅಂತಹ ಪರಮೈಶ್ವರ್ಯಶಾಲಿಯಾದ ಪರಮಾತ್ಮ ಅವನು ನಮ್ಮ ಮೇಲೆ ಪ್ರಸನ್ನನಾಗಲಿ ಅಂತ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಸೂರ್ಯನ ಮಹಿಮೆ ಏನು ಅಂತ ಕೇಳಿದರೆ, ದೇವಯಾನ ಮಾರ್ಗದೇವತೆಗಳು ಅಂತಿರ್ತಾರೆ ಅದರಲ್ಲಿ ಒಬ್ಬನು, ಹಾಗೂ ವೇದ ಪ್ರತಿಪಾದ್ಯ ಸವಿತೃನಾಮಕನಾದ ಪರಮಾತ್ಮನ ಉಪಾಸನೆಗೆ ಸ್ಥಾನ, ಇದೆಲ್ಲವೂ ಸೂರ್ಯನ ಗುಣಗಳು. ಇನ್ನು ಅರ್ಚಿರಾದಿ ಮಾರ್ಗದೇವತೆಯೂ ಹೌದು, ಮುಕ್ತಿಗೆ ಕಾರಣನು, ಮುಕ್ತಿಗೆ ಕಾರಣವಾದ ದ್ವಾರ ಅವನು ಸೂರ್ಯ. ಅಂತಹ ಸೂರ್ಯ, ಇಷ್ಟು ಮಹಿಮೆ ಉಳ್ಳಂತಹ ಸೂರ್ಯ ಯಾರ ಕಣ್ಣಿನಿಂದ ಹುಟ್ಟಿದ್ದಾನೆಯೋ ಅಂತಹ ಪರಮಾತ್ಮ ನಮ್ಮ ಮೇಲೆ ಪ್ರಸನ್ನನಾಗಲಿ ಅಂತ ಚತುರ್ಮುಖ ಬ್ರಹ್ಮದೇವರು ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಇಲ್ಲಿ ಸಮಸ್ಯೆ ಏನು ಅಂತಂದರೆ, ದ್ವಾರಂಚ ಮುಕ್ತೇ ಅಮೃತಸ್ಯ ಮೃತ್ಯೋಹೋ ಅಂತಿದೆ. ದ್ವಾರಂಚ ಮುಕ್ತೇರ್ ಅಮೃತಸ್ಯ ಮೃತ್ಯೋಹೋ ಅನ್ನುವಲ್ಲಿ ಮುಕ್ತಿ ಮತ್ತು ಅಮೃತ ಅಂತ ಎರಡು ಶಬ್ದಗಳನ್ನು ಒಂದೇ ಪದದಲ್ಲಿ ಸೇರಿದ್ದಾರೆ, ಮುಕ್ತೇರ್ ಅಮೃತಸ್ಯ ಅಂತ. ಹಾಗಾದ್ರೆ ಮುಕ್ತಿ ಅಂತಂದರೂ ಒಂದೇ, ಅಮೃತ ಅಂತಂದರೂ ಒಂದೇ, ಎರಡೂ ಒಂದೇ ಆದರೆ ಪುನರುಕ್ತಿ ಆಗತ್ತಲ್ಲ ಅಂತಂದರೆ, ಅದಕ್ಕೆ ಬೇರೆ ವ್ಯಾಖ್ಯಾನಕಾರರು ಮುಕ್ತೇರ್ ಅಮೃತಸ್ಯ, ದ್ವಾರಂಚ ಮುಕ್ತೇರ್ ಅಮೃತಸ್ಯ ಅನ್ನುವಂತಹ ಪಾಠವನ್ನು ಬಿಟ್ಟು ದ್ವಾರಂಚ ಮುಕ್ತೇರ್ ಅಮೃತಂಚ ಮೃತ್ಯು ಅಂತ ಮಾಡಿಬಿಟ್ರು, ಮೃತ್ಯೋಹೋ ಅಂತ ಮಾಡಲೇ ಇಲ್ಲ. ಆದರೆ ಸೂರ್ಯ ಮುಕ್ತಿಗೆ ದ್ವಾರ ಅಂತಂದಮೇಲೆ ಅವನೇ ಅಮೃತ ಅಂದರೆ ಮುಕ್ತಿ ಅಂತ ಹೇಗೆ
ಅವನು ಸಾಧ್ಯ. ಆದ್ದರಿಂದ ಅಮೃತಂ ಅನ್ನೋದು ಅನನ್ವಿತ. ಅದಕ್ಕೆ ಈ ರೀತಿಯಾದ ಪಾಠವನ್ನು ಇಟ್ಟುಕೊಳ್ಳುವಂತಹದ್ದು ಸರಿಯಲ್ಲ ಅನ್ನುವಂತಹ ಪ್ರಶ್ನೆ ಬಂದಾಗ ಶ್ರೀಮದಾಚಾರ್ಯರು ಉತ್ತರ ಕೊಡ್ತಾರೆ, ಅಮೃತಸ್ಯ ಅಮೃತಸ್ಯ ಅನ್ನುವಂಥದ್ದು ಇದು ಮುಕ್ತಿಗೆ ವಿಶೇಷಣ. ಮುಕ್ತಿ ಅಮೃತ ಎರಡೂ ಒಂದೇ ಅಲ್ಲ, ಮುಕ್ತಿ ಇದು ವಿಶೇಷ, ಅಮೃತ ಅನ್ನೋದು ವಿಶೇಷಣ ಅಂತ ತಾತ್ಪರ್ಯದಲ್ಲಿ ಹೇಳಿದ್ದಾರೆ. ಆದರೆ ವಿಶೇಷಣ ಆಗಬೇಕಾದರೆ ಯಾವ ಸಂಬಂಧದಿಂದ ವಿಶೇಷಣ ಅಂತ ಹೇಳಿಲ್ಲ, ಹೇಳುವ ವಿವಕ್ಷೆಯೂ ಕೂಡ ಇಲ್ಲ. ಆದ್ದರಿಂದ ನಾವು ಅಭೇದ ಸಂಬಂಧದಿಂದ ವಿಶೇಷಣ ಅಂತ ಅನ್ವಯ ಮಾಡಲಿಕ್ಕೆ ಬರದೇ ಇದ್ದರೂ ಕೂಡ ಭೇದ ಸಂಬಂಧದಿಂದಲೇ ವಿಶೇಷಣ ಅಂತ ಹೇಳಬೇಕು. ಏನು ಹಂಗಂದರೆ ಅಭೇದ ಸಂಬಂಧ, ಭೇದ ಸಂಬಂಧ ಅಂದರೆ ಅಂದರೆ ಅಮೃತಸ್ಯ ಅಂದರೆ ಜೀವನ್ ಮುಕ್ತನ ಮುಕ್ತಿಗೆ ದ್ವಾರ. ಅಮೃತಸ್ಯ ಮುಕ್ತಿ, ಅಮೃತಸ್ಯ ಅಂದರೆ ಜೀವನ್ ಮುಕ್ತ, ಆ ಜೀವನ್ ಮುಕ್ತನ ಮುಕ್ತಿಗೆ ದ್ವಾರ. ಇಲ್ಲಿ ಮುಕ್ತಿಗೆ ಅಂತಂದರೆ ಜೀವನ್ ಮುಕ್ತ ಭೇದ ಸಂಬಂಧದಿಂದ ವಿಶೇಷಣ. ಅಮೃತ ಅನ್ನೋ ಶಬ್ದಕ್ಕೆ ಸ್ವರೂಪ ಸುಖವುಳ್ಳ ಸಾತ್ವಿಕ ವರ್ಗ ಅವರ ಮುಕ್ತಿಗೆ ದ್ವಾರ ಅಂತ ಹೇಳಬಹುದು ಅಂತ ಹೇಳ್ತಾರೆ. ನೋಡಿ ಕಲ್ಪನೆ ಬಂತ, ಅಮೃತಸ್ಯ ಅನ್ನೋದು ಅಮೃತಸ್ಯ ಮುಕ್ತಿ, ಯಾರಿಗೋ ಸಂಸಾರಿಗಳಿಗೆ ಮುಕ್ತಿ, ಅಪರೋಕ್ಷ ಜ್ಞಾನವಾಗದವನಿಗೆ ಮುಕ್ತಿ ಅಂತಲ್ಲ. ಅಪರೋಕ್ಷ ಜ್ಞಾನವಾಗಿ ಜೀವನ್ ಮುಕ್ತ ಯಾರಾಗಿರ್ತಾನೋ ಅವನು ಅಮೃತಸ್ಯ ಅನ್ನೋ ಪದದಿಂದ ತೆಗೆದುಕೊಳ್ಬೇಕು, ಅಂಥವನಿಗೆ ಮುಕ್ತಿ ಅಂತ. ಅಮೃತಸ್ಯೇತಿ ಮುಕ್ತೇ ವಿಶೇಷಣಂ, ಅಮೃತಸ್ಯೇತಿ ಮುಕ್ತೇ ವಿಶೇಷಣಂ ಅನ್ನುವುದಾಗಿ ತಿಳಿದುಕೊಳ್ಳಬೇಕು. ಇಲ್ಲಿಗೆ ಎಂಟನೇ ಸ್ಕಂದದ ಐದನೇ ಅಧ್ಯಾಯ ಮುಗಿದಿದೆ. ಆರನೇ ಅಧ್ಯಾಯಕ್ಕೆ ಸ್ವಲ್ಪ ಮಾತ್ರ ತಾತ್ಪರ್ಯ ಇದೆ. ಆರನೇ ಅಧ್ಯಾಯದ ಸಾರಾಂಶ ಏನು ಅಂತ ಕೇಳಿದರೆ, ದೇವತೆಗಳ ಸ್ತೋತ್ರವನ್ನು ಕೇಳಿ ಪರಮಾತ್ಮ ಸಾವಿರ ಸೂರ್ಯರು, ಒಂದಲ್ಲ ಎರಡಲ್ಲ ಸಾವಿರ ಸೂರ್ಯರ ಪ್ರಕಾಶದಿಂದ ಅಲ್ಲಿ ಆವಿರ್ಭವಿಸಿದ್ದಾನೆ. ಬ್ರಹ್ಮದೇವರು ಸ್ತೋತ್ರ ಮಾಡಿದ ಮೇಲೆ ಪರಮಾತ್ಮ ಪ್ರತ್ಯಕ್ಷನಾಗದೇ ಇರಲಿಕ್ಕೆ ಹೆಂಗೆ ಸಾಧ್ಯ? ಕೋಟಿ ಸೂರ್ಯ ಅಂತೀವಿ, ಸಾವಿರ ಸೂರ್ಯ ಅಂತಂತೀವಿ. ಆ ಬೆಳಕಿಗೆ ಭಗವಂತನ ಸಾಕ್ಷಾತ್ಕಾರ ಆದಾಗ ದೇವತೆಗಳಿಗೆ, ಎಲ್ಲ ದೇವತೆಗಳಿಗೂ ಕೂಡ ಕಣ್ಣು ಕುರುಡಾದಂತೆ ಆಗಿದೆ. ಬ್ರಹ್ಮದೇವರು ರುದ್ರದೇವರು ಮಾತ್ರ ಭಗವಂತನನ್ನು ನೋಡಲಿಕ್ಕೆ ಸಾಧ್ಯ ಆಗಿದೆ, ಭಗವಂತನ ತೇಜಸ್ಸನ್ನು ತಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲ ದೇವತೆಗಳು ಸಾಷ್ಟಾಂಗ ನಮಸ್ಕಾರ ಮಾಡಿದ್ದಾರೆ, ಸ್ತೋತ್ರ ಮಾಡಿದ್ದಾರೆ. ನೀನು ನಮ್ಮ ಮುಂದೆ ಆವಿರ್ಭವಿಸಿದ್ದನ್ನು, ಪ್ರತ್ಯಕ್ಷವಾದದ್ದನ್ನು ಕಂಡಾಗ ನಮಗೇನಾಯಿತು ಅಂತಂದರೆ, ಬಿಸಿಲಿನ ಬೇಗೆ ಇದ್ದರೆ ಭಾಗವತ ವೇದವ್ಯಾಸ ದೇವರು ಯಾವ ತರಹದ ಉಪಮಾ ದೃಷ್ಟಾಂತವನ್ನು ಕೊಡ್ತಾರೆ. ಉಪಮಾ ಕಾಳಿದಾಸಸ್ಯ ಅಂತೀವಿ, ಆದರೆ ನಮ್ಮ ವೇದವ್ಯಾಸ ದೇವರು ಯಾವ ತರಹದ ಉದಾಹರಣೆಯನ್ನು ಕೊಡ್ತಾರೆ ಅನ್ನುವುದನ್ನು ನೋಡಿದರೆ ನಮಗೆ ಆನಂದ ಆಗ್ತದೆ. ಒಬ್ಬ ಬೇಸಿಗೆ ಇದ್ದರೆ ಬಾಯಾರಿಕೆ ಆಗಿರ್ತದೆ, ಅವನಿಗೆ ಯಾವುದೋ ಒಂದು ಸರೋವರ ಅಥವಾ ಒಂದು ನಲ್ಲಿ ಕಂಡರೂ ಕೂಡ ಎಷ್ಟು ಖುಷಿ ಆಗ್ತದೆ ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ನಮಗೆ ಬರೀ ದೇವತೆಗಳು ಹೇಳ್ತಾರೆ, ಪರಮಾತ್ಮ ನಿನ್ನ ಸಾಕ್ಷಾತ್ಕಾರ ಆದಾಗ ನಾವು ಹೇಗಾಗಿದ್ವಿ, ನೀ ಸಿಕ್ಕಿದ್ದಕ್ಕೆ ನಮಗೇನು ಅನ್ನಿಸ್ತಾ ಇದೆ ಅಂತ ಕೇಳಿದರೆ, ಕಾಡ್ಗಿಚ್ಚು, ಕಾಡ್ಗಿಚ್ಚಿನಿಂದ ಬೇಯುವಂತಹ ಆನೆ. ಆನೆ ಅರಣ್ಯದಲ್ಲಿದೆ, ಕಾಡ್ಗಿಚ್ಚು ಅದು ಎಲ್ಲಿ ಹೋದರೂ ಕೂಡ ಬಿಸಿ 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 ಒದ್ದಾಡು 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 ಸಾಯ್ತಾ ಇದೆ. ಅಂತಹ ಆನೆಗೆ ಇದ್ದಕ್ಕಿದ್ದಾಗೆ ಗಂಗಾ ನದಿ ಸಿಕ್ಕಿಬಿಟ್ರೆ, ಕಾಡ್ಗಿಚ್ಚಿನಂತಹ ಬಿಸಿ ಇಲ್ಲ, ಗಂಗಾ ನದಿಯಂತಹ ತಂಪಿಲ್ಲ, ಆ ಗಂಗೆಗೆ ಆನೆಗೆ ಗಂಗಾ ನದಿ ಸಿಕ್ಕರೆ ಯಾವ ಆನಂದ ಆಗಬೇಕೋ ಆ ತರಹದ ಆನಂದ ನಾವು ಋಷಿಗಳ ಶಾಪದಿಂದ ಒದ್ದಾಡ್ತಾ ಇರುವ ಕಾಡ್ಗಿಚ್ಚಿನಂತೆ ಋಷಿಗಳ ಶಾಪದಿಂದ ಒದ್ದಾಡುವಂತಹ ನಮಗೆ ನೀನು ಗಂಗಾಜಲ ಸಿಕ್ಕಂತೆ ಸಿಕ್ಕಿದ್ದೀಯಾ. ನಾವು ಯಾವ ಉದ್ದೇಶದಿಂದ ನಿನ್ನ ಪಾದ ಮೂಲಕ್ಕೆ ಬಂದಿದ್ದೇವೆಯೋ ಅದನ್ನು ನೀನು ನಡೆಸಿಕೊಡು
ಎಲ್ಲವನ್ನೂ ಪ್ರತ್ಯಕ್ಷ ಕಾಣುವ ನಿನಗೆ ನಾವೇನು ಹೇಳಬೇಕು? ಏನು ಹೇಳೋದಿಲ್ಲ, ನಾವೇನು ಹೇಳಬೇಕಾ? ನೀನು ಪ್ರಳಯಕಾಲದ ಅಗ್ನಿ ಇದ್ದಂತೆ, ನಾವೆಲ್ಲರೂ ಸಣ್ಣ ಕಿಡಿಗಳಿದ್ದಂತೆ, ಅಲ್ಪಶಕ್ತರು, ನಮ್ಮ ಹಿತವನ್ನು ಏನು ಅಂತ ನೀನೇ ಬಲ್ಲವನಾಗಿದ್ದೀಯಾ, ಅದನ್ನು ಸಾಧಿಸಿಕೊಡು. ಭಗವಂತ ದೇವತೆಗಳ ಇಷ್ಟಾರ್ಥವನ್ನು ಪೂರೈಸೋದಕ್ಕೆ ತಾನೊಬ್ಬನೇ ಸಮರ್ಥ, ಇನ್ಯಾರೂ ಸಮರ್ಥರಲ್ಲ. ಆದರೂ ಕೂಡ ಸಮುದ್ರ ಮಥನ ಲೀಲೆಯನ್ನು ತೋರಿಸುವುದಕ್ಕಾಗಿ ದೇವತೆಗಳಿಗೆ ಹೇಳಿದ, ದೇವತೆಗಳೇ, ನಮ್ಮ ಕಾರ್ಯದ ಉದ್ದೇಶ ಘನವಾಗಿರುವಾಗ, ದೊಡ್ಡದಾಗಿರುವಾಗ, ದೊಡ್ಡದಾದ ಉದ್ದೇಶಕ್ಕೆ ಶತ್ರುಗಳ ಜೊತೆಗೂ ಕೂಡ ಅರಯೋಪಿಹಿ ಸಂಧಿಹ್ಯಾಹ ಸತಿ ಕಾರ್ಯಾರ್ಥ ಗೌರವೇ ಅಂತ ಭಾಗವತದ ಮಾತು. ದೊಡ್ಡ ಕೆಲಸ ಇದ್ದಾಗ ಶತ್ರುಗಳನ್ನು ಸ್ನೇಹಿತರನ್ನಾಗಿ ಮಾಡಿಕೊಳ್ಳಿಕ್ಕೆ, ಶತ್ರುಗಳ ಜೊತೆಯೂ ಸಂಧಿಯನ್ನು ಮಾಡಿಕೊಳ್ಳಿಕ್ಕೆ ನಾವು ಹಿಂಜರಿಬಾರದು ಅಂತ ಹೇಳ್ತಾರೆ. ಅದಕ್ಕೆ ಪರಮಾತ್ಮ ಒಂದು ಕಥೆಯನ್ನು ಹೇಳ್ತಾನೆ, ಒಂದು ಹಾವು ಮತ್ತು ಇಲಿಯ ಕಥೆಯನ್ನು ಹೇಳ್ತಾನೆ. ಏನು ಹಾವು ಮತ್ತು ಇಲಿಯ ಕಥೆ? ಕೇಳಿದ್ದೀರಿ ನೀವೆಲ್ಲರೂ ಅನೇಕ ಬಾರಿ ಭಾಗವತವನ್ನು ಕೇಳಬೇಕಾದ್ರೆ ಕೇಳಿದ್ದೀರಿ. ಒಂದು ಹಾವು ಇಲಿ ಎರಡೂ ಕೂಡ ಒಂದೇ ಬಿದಿರಿನ ಬುಟ್ಟಿಯಲ್ಲಿ ಅಕಸ್ಮಾತ್ತಾಗಿ ಸೇರಿಕೊಂಡಿವೆ. ಹಾವು ಹೊರಗೆ ಹೋಗಬೇಕಾಗಿದೆ, ಹೊರಗೆ ಮಾತ್ರ ಹೋಗಬೇಕಾಗಿಲ್ಲ, ಹಾವಿಗೆ ಆಹಾರವೂ ಕೂಡ ಬೇಕಾಗಿದೆ. ಹಾವು ಯೋಚನೆ ಮಾಡಿತು, ನಾ ಇಲಿಯನ್ನು ತಿಂದುಬಿಟ್ರೆ ಬುಟ್ಟಿಯಲ್ಲೇ ಉಳಿಬೇಕಾಗ್ತದೆ, ಹೊರಗೆ ಹೋಗಲಿಕ್ಕಾಗಲ್ಲ. ಹಾಗಾದರೆ ಇಲಿಯನ್ನು ತಿನ್ನಬೇಕು, ಬುಟ್ಟಿಯಿಂದ ಹೊರಗೆ ಹೋಗಬೇಕು, ಏನು ಮಾಡಬೇಕು? ಅದಕ್ಕೋಸ್ಕರವಾಗಿ ಹಾವು ಇಲಿಯ ಜೊತೆಗೆ ಸಂಧಾನ ಮಾಡಿಕೊಂಡಂತೆ. ಇಲಿ, ನೀನು ಈ ಬುಟ್ಟಿಯನ್ನು ಕಡಿಯಲಿಕ್ಕೆ ಬರ್ತದೆ ಬಾಯಿಂದ, ನೀನು ಕಡಿ, ಆಗ ಇಬ್ಬರೂ ಹೊರಗೆ ಹೋಗಿಬಿಡೋಣ ಅಂತ. ಪಾಪ ಹಾವಿನ ಮಾತಿನಂತೆ ಇಲಿ ಆ ಬುಟ್ಟಿಯನ್ನು ಕೊರೆಯಲಿಕ್ಕೆ ಪ್ರಾರಂಭ ಮಾಡಿತು. ಹಾವು ನೋಡ್ತಾ ಇತ್ತು. ಇಲಿ ಆ ಕೊರೆಯುವುದು ತನಗೆ ಹೋಗಲಿಕ್ಕೆ ಎಷ್ಟು ಮಾರ್ಗ ಬೇಕೋ ಅಷ್ಟು ಸಿದ್ಧವಾಗ್ತಾ ಇದೆಯೋ ಇಲ್ಲೋ ಅಂತ. ಯಾವಾಗ ಹಾವು ಹೊರಗೆ ಹೋಗುವಷ್ಟು ಮಾರ್ಗ ಸಿದ್ಧವಾಯಿತೋ ಆ ಕ್ಷಣಕ್ಕೆ ಹಾವು ಇಲಿಯನ್ನು ನುಂಗಿ ಆ ಮಾರ್ಗದಿಂದ ಹೊರಗೆ ಹೋಯಿತು ಅಂತ. ಹೇಗಿದೆ ನೋಡಿ. ಹಾಗೆ ದೈತ್ಯರು, ಇವರು ಇವರಿಂದ ಕೆಲಸ ಆಗಬೇಕು, ಅವರು ಸಮುದ್ರ ಮಥನಕ್ಕೆ ಬರಲಿ, ಅವರ ಸಹಾಯವನ್ನು ನೀವು ತೆಗೆದುಕೊಳ್ಳಿ, ಅವರನ್ನು ನಿಮ್ಮ ಸ್ನೇಹಿತರನ್ನಾಗಿ ಮಾಡಿಕೊಳ್ಳಿ, ಆಮೇಲೆ ಅಮೃತವನ್ನು ನೀವು ಅಷ್ಟೇ ಪಾನ ಮಾಡಿ ಶಕ್ತರಾಗಿ ದೈತ್ಯರನ್ನು ಯುದ್ಧದಲ್ಲಿ ಸೋಲಿಸಿ ಅಂತ ಪರಮಾತ್ಮ ಒಂದು ವಿಶೇಷವಾದಂತಹ ಉಪಾಯವನ್ನು ಹೇಳ್ತಾನೆ ಅಂತ ಹೇಳ್ತೇವೆ. ಆಗ ದೇವಾಸುರರು ಸೇರಿ ಸಮುದ್ರ ಮಥನವನ್ನು ಮಾಡಿ, ನಾನು ನಿಮಗೆ ಸಹಾಯವನ್ನು ಯಾವಾಗಲೂ ಕೂಡ ಮಾಡ್ತೀನಿ, ನೀವು ಫಲಭಾಗಿಗಳಾಗಲಿ, ದೈತ್ಯರು ಕೇವಲ ಶ್ರಮವನ್ನು ಮಾತ್ರ ಪಡ್ತಾರೆ, ಅವರಿಗೆ ಫಲ ಇಲ್ಲ. ದೇವತೆಗಳು ದೈತ್ಯರಾಜನಾದ ಬಳಿಯ ಬಳಿಗೆ ಹೋಗಿ ಸಂಧಾನವನ್ನು ಮಾಡಿಕೊಳ್ತಾರೆ, ಮತ್ತು ಸಮುದ್ರ ಮಥನವನ್ನು ಮಾಡಬೇಕು ಅಂತ ನಿರ್ಧಾರ ಆಗ್ತದೆ. ಪರಮಾತ್ಮ ಮಂದರ ಪರ್ವತವನ್ನು ಕಿತ್ತಿ ಗರುಡನ ಹೆಗಲ ಮೇಲೆ ಹೊರಿಸ್ತಾನೆ, ಅದನ್ನು ಗರುಡ ಕ್ಷೀರ ಸಮುದ್ರದ ಮಧ್ಯದಲ್ಲಿ ಇಳಿಸ್ತಾನೆ. ಮಾರ್ಗ ಮಧ್ಯದಲ್ಲಿ ದೇವತೆಗಳು ಬೆಟ್ಟದ ಭಾರ ಅವ್ರಿಗೆ ಹೊರಲಿಕ್ಕೆ ಸಾಧ್ಯವೋ ಇಲ್ಲೋ ಅಂತ ಪರೀಕ್ಷಿಸೋದಕ್ಕೆ ಗರುಡನ ಹೆಗಲಿನಿಂದ ಎತ್ಕೊಳ್ತಾರೆ. ಆದರೆ ಅವರು ಆ ಭಾರವನ್ನು ಹೊರಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರ ಮೈ ಮೇಲೆ ಆ ಪರ್ವತ ಬಿದ್ದು ಪುಡಿ ಪುಡಿ ಆಗ್ತದೆ. ಗುರುರಾಜ್, ಅದೇ ನಾವು 7ನೇ ತಾರೀಕೇ ಮಾಡೋಣ, 6ನೇ ತಾರೀಕು ಒಬ್ಬರೇ ಒಬ್ಬರು ಬಂದು ಹೋಗ್ತಾರೆ, 7ನೇ ತಾರೀಕೇ ಉಳಿದವ್ರಿಗೆಲ್ಲ ಕರೆಯೋಣ. ಏಳನೇ ತಾರೀಕೇ ಆಯಿತು, ಊಟದ 7ನೇ ತಾರೀಕೇ ಹೇಳಿಬಿಡ್ರಿ. ಎರಡು ಕಾರಣ, ಒಂದು ನಾವು ಅಲ್ಲಿ ಬಂದಾಗ ಎಲ್ಲರಿಗೂ ಮತ್ತು ಇನ್ನೊಂದು ಸಲ ಇನ್ವೈಟ್ ಮಾಡಲಿಕ್ಕೂ ಬರ್ತದೆ, ಒಂದೇ ಸಿಗತ್ತೆ ನಮಗೆ, ಆದ್ದರಿಂದ 7th ಅಂತ ಪಾಪ ಅಡುಗೆ ಅವನಿಗೆ ಒಂದು ಹೇಳಬೇಕು, ಶಾಮಿಯಾನ ಅಡುಗೆ ಒಂದು 12 ಗಂಟೆ ಅಂತ ಹೇಳ್ತಾರೆ.
ಹೌದು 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 ಹೌದು. ಊಟದ ಟೈಮ್ ಎಷ್ಟು, ಊಟದ ಟೈಮ್ ಎಷ್ಟೊತ್ತಿರುತ್ತೆ ಸಾಮಾನ್ಯ ನಿಮ್ಮದು? ಅದೇ ಅದಕ್ಕೆ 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 11 to 12 11:30 to 12 ಚೇಂಜ್ ಆಗಿದ್ದಕ್ಕೆ ಸಾರಿ, ಚೇಂಜ್ ಆಗಿದ್ದಕ್ಕೆ ಸಾರಿ. ಹೌದು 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 ಹೌದು. ಮತ್ತೆ ನಾವು 6ನೇ ತಾರೀಕು ಬಂದಿರ್ತೀವಿ, ಪೂರ್ತಿ ನೋಡಲಿಕ್ಕೂ ಬರ್ತದೆ ಏನೇನು ಮಾಡ್ಬೋದು ಅಂತೂ ಒಂದ್ಸಲ ಅರೇಂಜ್ಮೆಂಟ್. ಹೌದು ಹೌದು ಹೌದು, ಊಟನೂ 7 ಅಂತ ಹೇಳ್ಬೋದು. ಆಯ್ತು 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 ಆಯ್ತು. ಹಾಗ ಪುನಃಶ್ಚರಣ ಪುನಶ್ಚರಣ ನಡೆಸಿದ್ಯಾ? ಎಲ್ಲಿ ಮುಗೀತು? ಎಲ್ಲ ದೇವತೆಗಳು ತಮ್ಮ ಮೇಲೆ ಪರ್ವತವನ್ನು ಹಾಕ್ಕೊಂಡು ಪುಡಿ ಪುಡಿ ಆದಾಗ ಪರಮಾತ್ಮ ಆ ದೇವತೆಗಳನ್ನು, ದೈತ್ಯರನ್ನು ತನ್ನ ಕೃಪಾಕಟಾಕ್ಷದಿಂದ, ಅಮೃತ ಅದು ದೇವರ ಕೃಪಾಕಟಾಕ್ಷ ಅಂದರೆ ಏನು ಸುಮ್ಮನೆನಾ, ಅವರೆಲ್ಲರೂ ಕೂಡ ಮತ್ತೆ ಬದುಕಿದ್ದಾರೆ. ಇದು ಈ ಒಂದು 6ನೇ ಅಧ್ಯಾಯದ ಸಾಮಾನ್ಯವಾದಂತಹ ಸಾರಾಂಶ. ಕ್ಷೀರ ಸಮುದ್ರವನ್ನು ಮಥನ ಮಾಡಬೇಕು, ಆವಾಗ ಮಂದರ ಪರ್ವತವನ್ನು ಹೊತ್ತು ತರುವಂಥವನು ಗರುಡ, ಗರುಡ ಹೊತ್ತು ತಂದ ಅಂತ ಪರೀಕ್ಷಿತ್ ರಾಜನಿಗೆ ಶುಕಾಚಾರ್ಯರು ಹೇಳ್ತಾರೆ. ಭಾಗವತ ಶ್ಲೋಕ ಹೀಗಿದೆ: ಅವರೋಪ್ಯಗಿರಿಂ ಸ್ಕಂದಾತ್, ಅವರೋಪ್ಯಗಿರಿಂ ಸ್ಕಂದಾತ್ ಸುಪರ್ಣ ಪತತಾಂ ವರಹ, ಸುಪರ್ಣ ಪತತಾಂ ವರಹ ಯಯೌ ಜಲಾಂತ ಉತ್ಸೃಜ್ಯ, ಯಯೌ ಜಲಾಂತ ಉತ್ಸೃಜ್ಯ ಹರಿಣಾ ಸವಿಸರ್ಜಿತಃ, ಹರಿಣಾ ಸವಿಸರ್ಜಿತಃ. ಗರುಡ ಮಂದರ ಪರ್ವತವನ್ನು ಹೆಗಲ ಮೇಲಿನಿಂದ ಕೆಳಗೆ ಇಳಿಸಿ ಸಮುದ್ರದ ಜಲಮಧ್ಯದಲ್ಲಿ ಇಟ್ಟ ಮೇಲೆ ಪರಮಾತ್ಮ ಆ ಗರುಡನನ್ನು ವಾಪಸ್ಸು ಕಳಿಸಿದ, ಆಮೇಲೆ ಗರುಡ ಹೋದ ಅಂತ ಇಷ್ಟು ಭಾಗವತದ ಮೂಲ ಶ್ಲೋಕದ ಅಭಿಪ್ರಾಯ. ಇಲ್ಲಿ ಗರುಡ ಇವನು ಮಂದರ ಪರ್ವತವನ್ನು ಹೊತ್ತಿದ್ದಾನೆ ಅಂತ. ಸಮುದ್ರ ಮಥನದ ಕಥೆ ಭಾಗವತದಲ್ಲಿ ಬಂದಂತೆ ಮಹಾಭಾರತದಲ್ಲಿಯೂ ಕೂಡ ತುಂಬ ವಿಸ್ತಾರವಾಗಿ ಬರ್ತದೆ. ಮಹಾಭಾರತದಲ್ಲಿ ಮಂದರ ಪರ್ವತವನ್ನು ಹೊತ್ತು ಅನಂತ ಅನ್ನುವವನು ತಂದಿದ್ದಾನೆ ಅಂತ ಹೇಳ್ತಾರೆ. ಭಾಗವತದಲ್ಲಿ ಗರುಡ ತಂದಿದ್ದಾನೆ ಅಂತ, ಮಹಾಭಾರತದಲ್ಲಿ ಅನಂತ ತಂದಿದ್ದಾನೆ ಅಂತ. ಅನಂತ ಅಂದರೆ ಯಾರು? ಶೇಷ. ಹಾಗಾದರೆ ಮಹಾಭಾರತದ ಪ್ರಕಾರ ಶೇಷ ತಂದಿದ್ದಾನೆ ಅಂತ ಇಟ್ಕೊಳ್ಬೇಕು, ಭಾಗವತದ ಪ್ರಕಾರ ಗರುಡ ತಂದಿದ್ದಾನೆ ಅಂತ ಇಟ್ಕೊಳ್ಬೇಕು ಅಂತ ವಿರೋಧ ಬಂದರೆ, ಈ ವಿರೋಧವನ್ನು ಶ್ರೀಮದ್ ಆಚಾರ್ಯರೇ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಪರಿಹಾರವನ್ನು ಮಾಡಿದ್ದಾರೆ. ಏನಂತ ಪರಿಹಾರ ಮಾಡಿದ್ದಾರೆ ಅಂದರೆ, ತದಾ ತ್ವಯಾ ನಿತ್ಯ ಬಲತ್ವ ಹೇತುತೋ ಯೋನಂತ ನಾಮ ಗರುಡಸ್ತದಂಸಕೇ ಉತ್ಪಾಟ್ಯ ಚೈಕೇನ ಕರೇಣ ಮಂದರೋ ನಿಧಾಪಿತಸ್ಥಂ ಸಹಸತ್ವಯಾವಹತ. ಅಂದರೆ ಅಲ್ಲಿ ಅನಂತನಾಮಕನಾದ ಗರುಡನ ಹೆಗಲ ಮೇಲೆ ಪರಮಾತ್ಮ ಮಂದರ ಪರ್ವತವನ್ನು ಇಟ್ಟು ಕ್ಷೀರ ಸಮುದ್ರದ ಮಧ್ಯದಲ್ಲಿ ಇಳಿಸಿದ ಅಂತ ಹೇಳಿಬಿಟ್ಟಿದ್ದಾರೆ. ಹಾಗಾದರೆ ಮಹಾಭಾರತದ ಅನಂತ ಅನ್ನುವ ಶಬ್ದಕ್ಕೆ ಶೇಷಾಂತ ಮಾಡಬಾರದು, ಮಹಾಭಾರತದ ಅನಂತ ಅನ್ನುವ ಶಬ್ದಕ್ಕೆ ಅನಂತನಾಮಕನಾದ ಗರುಡ ಅಂತ ಈ ರೀತಿಯಾಗಿ ಅರ್ಥವನ್ನು ಮಾಡಬೇಕು ಅಂತ. ಹಾಗಾದರೆ ಮಹಾಭಾರತದಲ್ಲಿರುವ ಅನಂತ ಅನಂತ ಅಂದರೆ ಭಾಗವತಕ್ಕೆ ಅನುಸಾರವಾಗಿ ಗರುಡ ಅಂತ, ಗರುಡನಿಗೆ ಇನ್ನೊಂದು ಹೆಸರು ಅನಂತ ಅಂತ
ಅಷ್ಟೇ ಅಲ್ಲ, ಭಗವಂತ ವಿಶೇಷವಾಗಿ ಮಂದರ ಪರ್ವತವನ್ನು ಎತ್ತುವುದಕ್ಕೆ ಅನುಗ್ರಹವನ್ನು ಮಾಡಿದ್ದರಿಂದ ಹರಿಯ ಆವೇಶದ ಬಲದಿಂದ ಅವನಿಗೆ ಅನಂತ ಶಕ್ತಿ ಬಂದಿದೆ. ಅನಂತ ಶಕ್ತಿ ಬಂದಿದ್ದರಿಂದಲೂ ಗರುಡ ಅನಂತ ಅಂತ ಕರೆಸಿಕೊಳ್ತಾನೆ ಅಂತ ಭಾಗವತಕ್ಕೆ ಅನುಗುಣವಾಗಿ ಮಹಾಭಾರತಕ್ಕೆ ಅರ್ಥವನ್ನು ಮಾಡಬೇಕು. ಭಾಗವತದಲ್ಲಿ ಗರುಡ ಅಂತ ಹೇಳಿದ್ದಾರೆ, ಅದಕ್ಕನುಗುಣವಾಗಿ ಮಹಾಭಾರತದಲ್ಲಿಯೂ ಕೂಡ ಗರುಡ ಅಂತ ಅರ್ಥವನ್ನು ಮಾಡಬೇಕೇ ಹೊರತಾಗಿ ಶೇಷ ಅಂತ ಅರ್ಥವನ್ನು ಮಾಡಬಾರದು ಅಂತ. ನೀವು ಅನೇಕ ಬಾರಿ ಕೇಳಿದ್ದೀರಿ, ಒಂದೊಂದು ಸಂದರ್ಭದಲ್ಲಿ ಭಾರತಕ್ಕೆ ಅನುಗುಣವಾಗಿ ಭಾಗವತಕ್ಕೆ ಅರ್ಥ ಮಾಡ್ತೀವಿ, ಒಂದು ಸಂದರ್ಭದಲ್ಲಿ ಭಾಗವತಕ್ಕೆ ಅನುಗುಣವಾಗಿ ಮಹಾಭಾರತಕ್ಕೆ ಅರ್ಥವನ್ನು ಮಾಡ್ತೇವೆ. ಹಾಗಾದರೆ ಭಾರತಕ್ಕೆ ಭಾಗವತದ ಪ್ರಕಾರ ಅರ್ಥವನ್ನು ಮಾಡಬೇಕು, ಭಾಗವತಕ್ಕೆ ಮಹಾಭಾರತದ ಪರವಾಗಿ ಅರ್ಥವನ್ನು ಮಾಡಬೇಕು ಅಂತನ್ನುವಂತಹ ಸಂಶಯ ನಮಗೆ ಸಹಜವಾಗಿ ಬರುತ್ತೆ. ಆದರೆ ಆ ಕಥೆಗಳಿಗೆ ನೋಡಿಕೊಂಡು ನಾವು ಅರ್ಥವನ್ನು ಮಾಡಬೇಕು. ಕೆಲವು ಕಥೆಗಳಿಗೆ ಭಾಗವತಕ್ಕೆ ಅನುಗುಣವಾಗಿ ಮಹಾಭಾರತಕ್ಕೆ ಅರ್ಥ ಮಾಡಬೇಕು, ಕೆಲವು ಕಥೆಗಳಿಗೆ ಮಹಾಭಾರತಕ್ಕೆ ಅನುಗುಣವಾಗಿ ಭಾಗವತಕ್ಕೆ ಅರ್ಥ ಮಾಡುವುದು ಕೂಡ ಸಾಕಷ್ಟು ಕಂಡಿದೆ. ಈ ಕಾರಣಕ್ಕಾಗಿ ನಾವು ಮಹಾಭಾರತ ಮತ್ತು ಭಾಗವತ ಎರಡನ್ನೂ ಕೂಡ ಹೊಂದಿಸಿಕೊಂಡು ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಇದಾದ ಮೇಲೆ ಇನ್ನೊಂದು ವಿಚಾರ ಇದೆ. ಅಚೋತಯ ಅಮೇಯಾತ್ಮ ಫಣೀಂದ್ರಂ ಪದ್ಮಲೋಚನ ಎನ್ನುವುದಾಗಿ ಮಹಾಭಾರತದ ಮಾತು. ಭಗವಂತ ಫಣೀಂದ್ರನನ್ನು, ಅನಂತನನ್ನು ಅಂತ ಹೇಳಿಲ್ಲ ಮಹಾಭಾರತ, ಫಣೀಂದ್ರನನ್ನು ಮಂದರ ಪರ್ವತವನ್ನು ಹೊರೋದಕ್ಕೆ ಆಜ್ಞಾ ಮಾಡಿದ ಅಂತ. ಹಾಗಾದರೆ ನೀವು ಅನಂತ ಅನ್ನೋ ಶಬ್ದಕ್ಕೆ ಏನೋ ಅನಂತ ಬಲ ಉಳ್ಳವನು ಗರುಡ ಅಂತ ಮಾಡಿದಿರಿ, ಆದರೆ ಫಣೀಂದ್ರ ಅಂತನ್ನುವಂತಹ ಶಬ್ದಕ್ಕೆ ಶೇಷದೇವರು ಅಂತ ಅರ್ಥವನ್ನು ಮಾಡಬೇಕು ಹೊರತಾಗಿ ಗರುಡ ಅಂತ ಅರ್ಥವನ್ನು ಮಾಡಲಿಕ್ಕೆ ಬರೋದಿಲ್ಲ ಅನ್ನುವಂತಹ ಪ್ರಶ್ನೆ ಬಂದರೆ, ಇದಕ್ಕೆ ವಾದಿರಾಜಸ್ವಾಮಿಗಳು ಮಹಾಭಾರತಕ್ಕೆ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಮಹಾಭಾರತ ಲಕ್ಷಾಲಂಕಾರ ಅಂತ ಆ ವ್ಯಾಖ್ಯಾನದ ಹೆಸರು. ಭಾಳ ಶ್ರೇಷ್ಠವಾದ ವ್ಯಾಖ್ಯಾನ, ಲಕ್ಷಾಭರಣ ಅಂತೂ ಕೂಡ ಕರೀತಾರೆ ಅದನ್ನು. ಅದಕ್ಕೆ ಅಲ್ಲಿ ಫಣೀಂದ್ರ ಅನ್ನೋ ಶಬ್ದಕ್ಕೆ ಗರುಡ ಅಂತ ಅರ್ಥವನ್ನು ಮಾಡ್ತಾರೆ ವಾದಿರಾಜರು. ಫಣೀನಾಂ ಇಂ ಐಶ್ವರ್ಯಂ ದ್ರಾವಯತಿ ಅಂದರೆ, ಫಣಿ ಅಂದರೆ ಹಾವುಗಳು, ಆ ಹಾವುಗಳ ಬಲ ಮತ್ತು ಐಶ್ವರ್ಯವನ್ನು ಯಾರು ಕಿತ್ತಿಕೊಳ್ತಾರೋ ಕಳೀತಾರೋ ಅವರು ಫಣೀಂದ್ರ ಅಂತ. ಫಣಿ ಈಂ ದ್ರಾವಯತಿ ಅಂದರೆ ಹಾವುಗಳ ಒಂದು ಕಳೆಯುವಂಥದ್ದು ಅದು ಗರುಡನೇ. ಹೀಗೆ ಅಭಿಪ್ರಾಯವನ್ನು ಮಾಡಬೇಕು ಅಂತ ವಾದಿರಾಜರು ಅಭಿಪ್ರಾಯವನ್ನು ಮಾಡ್ತಾರೆ. ಆದ್ದರಿಂದ ಯೋ ಅನಂತನಾಮ ಗರುಡಸ್ತದಂಸಕೆ ಅಂತ ಶ್ರೀಮದಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಅನಂತ ಶಬ್ದಕ್ಕೆ ಗರುಡ ಅಂತ ಅರ್ಥವನ್ನು ಮಾಡಬೇಕು ಅಂತೇನು ಹೇಳಿದ್ದಾರೆ, ತಮ್ಮ ತಾತ್ಪರ್ಯಕ್ಕೆ ಸಂವಾದಿಯಾಗಿ ಬ್ರಹ್ಮಪುರಾಣ ವಚನವನ್ನು ಪ್ರಮಾಣವನ್ನಾಗಿ ಉದಾಹರಣೆಯನ್ನು ಮಾಡ್ತಾರೆ. ಅವರೋಪ್ಯಗಿರಿಂ ಸ್ಕಂದಾತ್ ಸುಪರ್ಣ ಪರ್ವತಾಂ ವರಹ ಅಂತ ನೋಡಿ. ಅವರೋಪ್ಯಗಿರಿಂ ಸ್ಕಂದ ಸುಪರ್ಣ ಪತತಾಂ ವರಹ ಅಂತ, ಹಾರುವವರಲ್ಲಿ ಶ್ರೇಷ್ಠನಾದಂತಹ ಗರುಡ ಆ ಗರುಡನ ಸ್ಕಂದದ ಮೇಲೆ ಇಳಿಸಿ ಅಂತ, ಸ್ಕಂದದಿಂದ ಇಳಿಸಿ ಅಂತ ಗರುಡನನ್ನು ಸುಪರ್ಣ ಎಂಬುವ ಹೆಸರಿನಿಂದ ಕರೆಯುವುದರಲ್ಲಿ ಒಂದು ಸೂಚನೆಯೂ ಕೂಡ ಇದೆ. ಏನದು ಅಂತಂದರೆ ಸಮುದ್ರ ಮಥನ, ಇದು ಸೂಚನೆ ಇದೆ ಅಂತ ಹೇಳಾಯಿತು. ಸಮುದ್ರ ಮಥನ ಇದು ಚಾಕ್ಷುಷ ಮನ್ವಂತರದಲ್ಲಿ ಒಮ್ಮೆ ನಡೆದಿದೆ, ವೈವಸ್ವತ ಮನ್ವಂತರದಲ್ಲಿ ಒಮ್ಮೆ ನಡೆದಿದೆ. ಹಾಗಾದರೆ ಎರಡು ಬಾರಿ ನಡೆದದ್ದು
ಚಾಕ್ಷುಷಮನ್ವಂತರದಲ್ಲಿ ಸುಪರ್ಣ ಎನ್ನುವ ಹೆಸರಿನಿಂದ, ವೈವಸ್ವತ ಮನ್ವಂತರದಲ್ಲಿ ಅನಂತ ಎಂಬುವ ಹೆಸರಿನ ಗರುಡನಿಂದ ಪ್ರಸಿದ್ಧವಾಗಿದೆ. ಆದ್ದರಿಂದ ಅನಂತನಾಮ ಗರುಡ ಅಂತ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿದ್ದು ವೈವಸ್ವತ ಮನ್ವಂತರದಲ್ಲಿ ನಡೆದಂತಹ ಸಮುದ್ರ ಮಥನಕ್ಕೆ ಅನುಗುಣವಾಗಿ. ಅದು ಮಹಾಭಾರತದಲ್ಲಿ ವೈವಸ್ವತ ಮನ್ವಂತರದ ಕಥೆಯನ್ನು ಹೇಳಿದ್ದಾರೆ. ಹೇಳಿದ್ದರಿಂದ ಆ ಹೆಸರಿಗೂ ಅದಕ್ಕೂ ಹೊಂದಾಣಿಕೆ ಆಗ್ತದೆ. ಬ್ರಹ್ಮಪುರಾಣದ ವಚನವೂ ಕೂಡ ಈ ಒಂದು ಸಂದರ್ಭವನ್ನು ಸ್ಪಷ್ಟಪಡಿಸ್ತದೆ ಅಂತ ಹೇಳ್ತಾ ಇದ್ದಾರೆ. ಅನಂತೋಢೋ ಮಂದರಸ್ತು, ಅನಂತೋಢೋ ಮಂದರಸ್ತು, ಯದಾ ವೈ ವಸ್ವತಾಂತರಂ, ಯದಾ ವೈ ವಸ್ವತಾಂತರಂ, ಅಮೃತಾರ್ಥಂ ಸುಪರ್ಣೋಢು, ಅಮೃತಾರ್ಥಂ ಸುಪರ್ಣೋಢು, ರೈವತಸ್ಯಾಂತರೇ ಮನೋಹೋ, ರೈವತಸ್ಯಾಂತರೇ ಮನೋಹೋ ಇತಿ ಬ್ರಾಹ್ಮೇ. ಅಮೃತಕ್ಕಾಗಿ ವೈವಸ್ವತ ಮನ್ವಂತರದಲ್ಲಿ ಅನಂತನಾಮಕನಾಗಿ ಗರುಡ ಮಂದರವನ್ನು ಹೊತ್ತ, ರೈವತ ಮನ್ವಂತರದಲ್ಲಿ ಸುಪರ್ಣನಾಮಕನಾಗಿ ಅವನೇ ಗರುಡನೇ ಹೊತ್ತಿದ್ದಾನೆ ಅಂತ ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಿದೆ. ಈ ಕಾರಣಕ್ಕಾಗಿ ನಾವು ಮಹಾಭಾರತದಲ್ಲಿ ಅನಂತ ಅಂತನ್ನುವ ಶಬ್ದ ಬಂದಿದ್ದರೂ ಕೂಡ ಅದಕ್ಕೆ ಭಾಗವತಕ್ಕೆ ಅನುಗುಣವಾಗಿ ಅನಂತನಾಮಕ ಗರುಡ ಅಂತ ಅರ್ಥವನ್ನು ಮಾಡಬೇಕು ಅಂತ ಹೇಳ್ತಾರೆ. ಭಾಗವತಕ್ಕೆ ಅನೇಕ ವ್ಯಾಖ್ಯಾನಗಳುಂಟು. ಅದರಲ್ಲಿ ಚಲಾರಿ ಆಚಾರ್ಯರು ಅಂತ ಒಬ್ಬರು ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಅವರು ತಮ್ಮ ವ್ಯಾಖ್ಯಾನದಲ್ಲಿ ಹೀಗೆ ಹೇಳ್ತಾರೆ ಅಂತ ಹೇಳ್ತಾರೆ, ವೈವಸ್ವತ ಮನ್ವಂತರದಲ್ಲಿ ಅನಂತನಾಮಕ ಗರುಡ ಮಂದರವನ್ನು ಹೊತ್ತ, ಚಾಕ್ಷುಷ ಮನ್ವಂತರದಲ್ಲಿ ಸುಪರ್ಣನಾಮಕನಾದಂತಹ ಗರುಡ ಮಂದರ ಪರ್ವತವನ್ನು ಹೊತ್ತ ಅಂತ. ಇದು ಸರಿ. ಭಾಗವತದಲ್ಲಿ ರೈವತ ಮನ್ವಂತರ ಅಂದರೆ ನೋಡಿ ಹೇಗಿದೆ, ಈಗಿರೋದು ನಮ್ಮ ಕಣ್ಮುಂದೆ ವೈವಸ್ವತ ಮನ್ವಂತರ ಮತ್ತು ಚಾಕ್ಷುಷ ಮನ್ವಂತರ ಅಂತ ಎರಡೇ ಇದೆ. ವೈವಸ್ವತ ಮನ್ವಂತರದಲ್ಲಿ ಅನಂತನಾಮಕ ಗರುಡ, ಚಾಕ್ಷುಷ ಮನ್ವಂತರದಲ್ಲಿ ಸುಪರ್ಣನಾಮಕ ಗರುಡ, ಮುಗಿದೋಯಿತು. ಆದರೆ ಭಾಗವತದಲ್ಲಿ ರೈವತ ಮನ್ವಂತರದ ಕಥೆಯಾಗಿ ಸಮುದ್ರದ ಮಥನದ ಕಥೆಯನ್ನು ಹೇಳಿಲ್ಲ. ಚಾಕ್ಷುಷ ಮನ್ವಂತರದಲ್ಲಿ ವೈರಾಜ, ಹರಿಮತ್, ವೀರಕ ಮುಂತಾದವರು ಸಪ್ತರ್ಷಿಗಳು, ವೈರಾಜನಿಂದ ಸಂಭೂತಿಯಲ್ಲಿ ಹರಿಯ ಅಜಿತಾವತಾರ ಅಂತ ಹೇಳಿದ್ದಾರೆ. ಹಾಗಾದರೆ ತಾತ್ಪರ್ಯದಲ್ಲಿ ಹೇಳಿದ ಬ್ರಹ್ಮಪುರಾಣ ವಚನದಲ್ಲಿ ಅಮೃತಾರ್ಥಂ ಸುಪರ್ಣೋಡುಶ್ಚಾಕ್ಷುಷಸ್ಯಾಂತರೇ ಮನೋಹೋ ಅಂತ ಅಂದರೆ ರೈವತ ಮನ್ವಂತರ ಅಂದರೆ ರೈವತ ಮನ್ವಂತರದ ಅನಂತರದಲ್ಲಿ ಬರುವ ಚಾಕ್ಷುಷ ಮನ್ವಂತರ ಅಂತ ವ್ಯಾಖ್ಯಾನ ಮಾಡಬೇಕು ಅಂತ ಇದು ಹೆಚ್ಚಿನ ವಿಷಯವನ್ನು ಹೇಳಿದ್ದಾರೆ. ಇಲ್ಲಿಗೆ ಎಂಟನೇ ಸ್ಕಂದದ ಆರನೇ ಅಧ್ಯಾಯ ಮುಗಿದು ಏಳನೇ ಅಧ್ಯಾಯ ಪ್ರಾರಂಭ ಆಗ್ತದೆ. ಏಳನೇ ಅಧ್ಯಾಯ ಅದರ ಸಾಮಾನ್ಯವಾದ ಸಾರ ಅಮೃತ ಮಥನ ಆಗ್ತದೆ. ಅಮೃತದಲ್ಲಿ ನಿನಗೂ ಕೂಡ ಒಂದು ಭಾಗ ನೀಡುವುದಾಗಿ ದೇವ ಮತ್ತು ದಾನವರು ವಾಸುಕಿಯನ್ನು ಕೇಳಿಕೊಳ್ಳುತ್ತಾರೆ. ವಾಸುಕಿ ಅವನು ಹಗ್ಗವಾಗಿ ಮಾಡಲಿಕ್ಕೆ ಒಪ್ಪಿಕೊಳ್ತಾನೆ. ಮಂದರ ಪರ್ವತ ಕಡೆಗೋಲಾಗ್ತದೆ. ಕ್ಷೀರ ಸಮುದ್ರ ಮಥನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಪರಮಾತ್ಮ ಹಾವಿನ ಹೆಡೆಯ ಭಾಗ, ಬಾಲದ ಭಾಗ ಅಂತ ಎರಡಿರುತ್ತದೆ. ಹೆಡೆಯ ಭಾಗವನ್ನು ದೇವತೆಗಳು ಹಿಡಿತಾರೆ, ಅಸುರರು ಬಾಲದ ಭಾಗವನ್ನು ಹಿಡಿತಾರೆ. ಹಿಡಿದಾಗ ಇದ್ದಕ್ಕಿದ್ದಾಗೆ ಅಸುರರಿಗೆ ಸಿಟ್ಟು ಬರ್ತದೆ. ನಾವು ಕೂಡ ತುಂಬ ದೊಡ್ಡವರೇ, ನಾವು ಕಶ್ಯಪರ ಮಕ್ಕಳೇ, ನಾವ್ಯಾಕೆ ಅಮಂಗಲವಾದ ಬಾಲದ ಭಾಗವನ್ನು ಹಿಡ್ಕೋಬೇಕು, ಹೆಡೆಯ ಭಾಗವನ್ನೇ ಹಿಡ್ಕೊಳ್ಬೇಕು ಅಂತ ತಿಳಿದುಕೊಂಡು ಜಗಳ ಆಡಿದಾಗ ನಾವು ಶಾಸ್ತ್ರಾಧ್ಯಯನ ಸಂಪನ್ನರು, ವಯಂ ಕಶ್ಯಪ ದಾಯಾದಾಹ. ಆದರೆ ಇದು ದೇವರು ಮೊದಲೇ ಮಾಡಿದಂತಹ ಒಂದು ವ್ಯವಸ್ಥೆ.
ದೇವತೆಗಳಿಗೆ ದೇವರು ಸೂಕ್ಷ್ಮವಾಗಿ ಹೇಳಿರ್ತಾನೆ, ನೋಡಿ ನೀವು ಹೆಡೆ ಹಿಡ್ಕೊಳ್ಳಿಕ್ಕೆ ಹೋಗಿ, ಅವರು ತಕರಾರು ಮಾಡ್ತಾರೆ. ನೀವೇ ಬಾಲ ಹಿಡ್ಕೊಂಡ್ರೆ ಅವರು ಬಾಲಕ್ಕೆ ತಕರಾರು ಮಾಡ್ತಾರೆ, ಅವರು ಒಟ್ಟು ನೀವು ಹಿಡಿದದ್ದು ಬೇಡ ಅಂತ. ಇದು ದೇವರು ದೇವತೆಗಳಿಗೆ ಸೂಚನೆ ಕೊಟ್ಟಿರ್ತಾನೆ, ನೀವು ಮೊದಲು ಹೆಡೆ ಹಿಡ್ಕೊಳ್ಳಿ, ಆವಾಗ ಅವರು ಬಂದು ನಮಗೆ ಹೆಡೆ ಬೇಕು ಅಂತ ಹಠ ಮಾಡ್ತಾರೆ, ನೀವು ಬಿಟ್ಬಿಡಿ. ಯಾಕೆ ಅಂತಂದರೆ ಹೆಡೆಯಿಂದ ವಿಷ ಕಾರ್ತಾ ಇರ್ತದೆ, ವಿಷದ ಪ್ರಭಾವ ಹೆಡೆಯ ಕಡೆ ಇದ್ದವರಿಗಿರ್ತದೆ, ಬಾಲದ ಕಡೆ ಇದ್ದವರಿಗಿರೋದಿಲ್ಲ. ಅದಕ್ಕೆ ನೀವು ಆರಾಮಾಗಿ ಬಾಲದ ಕಡೆ ಇರಿ ಅಂತ ಪರಮಾತ್ಮ ದೇವತೆಗಳ ಮೇಲೆ ಅಷ್ಟು ಕಾರುಣ್ಯವನ್ನು ತೋರಿಸಿ ದೇವತೆಗಳಿಗೆ ಒಂದು ವಿಶೇಷವಾದ ಉಪಾಯವನ್ನು ಹೇಳಿಕೊಟ್ಟಿರ್ತಾನೆ. ಅದರ ಪ್ರಕಾರ ದೇವತೆಗಳು ಮತ್ತು ಮುಖ ಹಿಡಿಲಿಕ್ಕೆ ಬಂದಾಗ ಓಡಿ ಬಂದು ನಾವು ಹಿಡಿತೀವಿ ಅಂತ ಆಗಲಿ ಅಂತಾರೆ. ದೇವತೆಗಳು ಬಾಲವನ್ನು ಹಿಡಿತಾರೆ, ದೈತ್ಯರು ವಿಷಕಾರುವಂತಹ ಹೆಡೆಯನ್ನು ಹಿಡ್ಕೊಳ್ತಾರೆ. ಮತ್ತೆ ಬೆಟ್ಟವನ್ನು ಕಡಿಯಲಿಕ್ಕೆ ಪ್ರಾರಂಭ ಮಾಡಿದಾಗ ಬೆಟ್ಟ ಸಮುದ್ರದ ಆಳಕ್ಕೆ ಇಳಿಯುತ್ತದೆ. ಆಗ ಪರಮಾತ್ಮ ಕೂರ್ಮರೂಪವನ್ನು ಧಾರಣೆ ಮಾಡ್ತಾನೆ, ಕೂರ್ಮರೂಪವನ್ನು ಧಾರಣೆ ಮಾಡಿ ಅದನ್ನು ಎತ್ತಿ ಹಿಡಿತಾನೆ. ಅದರ ಬೆನ್ನ ಮೇಲೆ ಪರ್ವತ, ಮಂದರ ಪರ್ವತ, ಎಷ್ಟು ಭಾರವಾದ ಮಂದರ ಪರ್ವತ ತಿರುಗ್ತಾ ಇದ್ದರೆ ಅವನಿಗೆ ಕೇವಲ ಬೆನ್ನಿನ ಮೇಲೆ ಸ್ವಲ್ಪ ತುರಿಸಿದ ಹಾಗೆ ಆಗ್ತದೆ ಅಷ್ಟೇ, ತುರಿಕೆ ಅವನಿಗೆ. ಆಮೇಲೆ ದೇವತೆಗಳು ಅಸುರರು ಇಬ್ಬರೂ ಕೂಡ ಕಡೆದು ಸುಸ್ತಾಗ್ತಾರೆ. ಆಗ ವಾಸುಕಿಯೂ ಸುಸ್ತಾಗ್ತದೆ, ವಾಸುಕಿಯ ಸರ್ಪದಲ್ಲಿ ಪ್ರವೇಶ ಮಾಡ್ತಾನೆ ಅಜಿತ ನಾಮಕವಾಗಿ ಪರಮಾತ್ಮ. ದೇವತೆಗಳ ಮತ್ತು ದೈತ್ಯರ ತೋಳುಗಳು ಎಲ್ಲವೂ ನಿರ್ವೀಣವಾಗಿ ಬಿಟ್ಟಿರ್ತದೆ, ಅಂಥವರ ತೋಳುಗಳಲ್ಲಿ ಅವನು ವಿಶೇಷವಾಗಿ ಪ್ರವೇಶವನ್ನು ಮಾಡ್ತಾನೆ. ಮಾಡಿ ಬಲವನ್ನು ಕೊಡ್ತಾನೆ, ಬೆಟ್ಟ ಮೇಲೆ ಹೋಗ್ಲಿಕ್ಕೆ ಪ್ರಾರಂಭವಾಗ್ತದೆ. ಒಂದ್ಸಲ ಕೆಳಗೆ ಹೋದರೆ ಕೂರ್ಮರೂಪನಾಗಿ, ಮೇಲೆ ಹೋದಾಗ ಅಜಿತ ಇನ್ನೊಂದು ಬೆಟ್ಟದಂತೆ ಬೆಳೆದು ಸಾವಿರಾರು ತನ್ನ ಬಾಹುಗಳ, ಆ ಬಾಹುಗಳ ಮಹಾರೂಪ ತಳೆದು ಕೈಯಿಂದ ಬೆಟ್ಟವನ್ನು ಒತ್ತುತ್ತಾನೆ. ಕೆಳಗೆ ಹೋದರೆ ಮುಳುಗಲಿಕ್ಕೆ ಹೋದರೆ ಕೂರ್ಮರೂಪದಿಂದ ಎತ್ತಾನೆ, ಮೇಲೆ ಹೋದರೆ ಸಾವಿರಾರು ಬಾಹುಗಳಿಂದ ಅಜಿತ ನಾಮಕನಾಗಿ ಕೆಳಗೆ ಒತ್ತಾನೆ. ಹೀಗೆ ಬೆಟ್ಟದೊಳಗೆ ಆವೇಶಗೊಂಡು ಅದರ ಶಕ್ತಿಯನ್ನು ಹೆಚ್ಚು ಮಾಡ್ತಾನೆ. ಮಥನ ಕಾರ್ಯ ಜೋರಾಗಿ ನಡೀತಾ ಇದೆ. ವಾಸುಕಿಯ ಸಾವಿರ ಹೆಡೆಗಳಿಂದ ಬೆಂಕಿ ಹೊಗೆ ಬರ್ತದೆ. ದೇವಾಸುರರು ಎಲ್ಲರೂ ಕೂಡ ಆ ವಾಸುಕಿಯ ಹೆಡೆಯಿಂದ ಬರುವ ವಿಷಕ್ಕೆ ಅವರು ಕಪ್ಪಾಗಿ ಬಿಡ್ತಾರೆ, ಎಲ್ಲ ಶರೀರವೂ ಕಪ್ಪಾಗಿ ಬಿಡ್ತದೆ. ಆಗ ಮೋಡಗಳು ಪರಮಾತ್ಮನ ಇಚ್ಛೆಯಿಂದ ಮಳೆಯನ್ನು ಸುರಿಸಲಿಕ್ಕೆ ಪ್ರಾರಂಭ ಮಾಡುತ್ತದೆ. ಸಮುದ್ರದ ಮೇಲಿನ ತಂಗಾಳಿ ಮತ್ತು ಆ ಮಳೆ, ಅದರಿಂದ ಸ್ವಲ್ಪ ದೇವತೆಗಳಿಗೂ ದೈತ್ಯರಿಗೂ ವಿಶ್ರಾಂತಿ ಆನಂದ ಆಗ್ತದೆ. ಎಷ್ಟು ಕಡಿದರೂ ಅಮೃತ ಬರದೇ ಇದ್ದಾಗ ಪರಮಾತ್ಮ ತಾನೇ ವಾಸುಕಿಯನ್ನು ಹಿಡಿದು ಮೊದಲು ಅಜಿತನಾಮಕನಾಗಿ ಪ್ರವೇಶ ಮಾಡಿದ್ದ ಅಷ್ಟೇ, ತನ್ನ ಸನ್ನಿಧಾನ ಇಟ್ಟಿದ್ದ, ಬಲ ಜಾಸ್ತಿ ಮಾಡಿದ್ದ, ಅದು ಸಾಲಲಿಲ್ಲ. ಹೀಗೆ ಸ್ವಯಂ ತಾನೇ ಹೋದ. ಆಗ ಹಾಲಾಹಲ ವಿಷ ಮೊದಲು ಹುಟ್ಟುತ್ತದೆ, ಅದನ್ನು ಲೋಕವನ್ನೆಲ್ಲ ಸುಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಆಗ ಶಿವನ ಬಳಿಗೆ ಎಲ್ಲರೂ ಕೂಡ ಹೋಗ್ತಾರೆ. ಆ ಶಿವನ ಅಂತರ್ಯಾಮಿಯಾದ ಪರಮಾತ್ಮನನ್ನು ಎಲ್ಲರೂ ಕೂಡ ಸ್ತೋತ್ರ ಮಾಡ್ತಾರೆ. ಬ್ರಹ್ಮರುದ್ರಾದಿ ಸಕಲ ಜೀವರಿಗೆ ಬಂದ ಮೋಕ್ಷಗಳನ್ನು ನೀನು ಕೊಡುವವನು ಅಂತ ಶಿವನನ್ನು ಸ್ತೋತ್ರ ಮಾಡ್ತಾರೆ. ಗುಣಪೂರ್ಣ ಅಂತ ಹೇಳ್ತಾರೆ, ಸ್ವತಂತ್ರ ಅಂತ ಹೇಳ್ತಾರೆ, ವಿಚಿತ್ರ ಶಕ್ತಿ ಅಂತ ಹೇಳ್ತಾರೆ. ಹೇಗೆ ಸಾಧ್ಯ? ರುದ್ರದೇವರು ಸ್ವತಂತ್ರ ಆಗಲಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮರುದ್ರಾದಿ ಜೀವರಿಗೆ ಬಂದ ಮೋಕ್ಷಗಳನ್ನು ಕೊಡುವವನು ಅನ್ನುವ ಗುಣವೂ ವಿಶೇಷಣವೂ ಕೂಡ ಅವನಲ್ಲಿ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಸಕಲ ವೇದ ಪ್ರತಿಪಾದ್ಯ ಅಂತ ರುದ್ರದೇವರನ್ನು ಹೊರಡುತ್ತಾರೆ. ಸರ್ವಾಂಗಗಳಲ್ಲಿ ಸರ್ವ ದೇವತೆಗಳಿಗೆ ಆಶ್ರಯವನ್ನು ನೀಡುವವನು ಅಂತ ಹೇಳ್ತಾರೆ. ವಿರಾಟ್ ರೂಪಿ ಅಂತ ಹೇಳ್ತಾರೆ. ಈಗೆಲ್ಲ ಸ್ತೋತ್ರವನ್ನು ಮಾಡ್ತಾರೆ. ಇನ್ನು ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ ಅಂತ ರುದ್ರದೇವರ ಪಂಚಮುಖ ಸ್ತೋತ್ರ, ಅದನ್ನು ಕೊಂಡಾಡ್ತಾರೆ. ಸ್ಮಶಾನವಾಸಿ ಅಂತಾರೆ, ವಿರಕ್ತ ಅಂತಾರೆ, ಉಮೆಯ ಜೊತೆಗೆ ಇರುವವನು ಅಂತ. ಇದನ್ನೆಲ್ಲ ಕೇಳಿ ಆ ಹಾಲಾಲ ವಿಷವನ್ನು ಸ್ವಲ್ಪ ತೆಗೆದುಕೊಳ್ತಾನೆ, ವಿಷಕಂಠನಾಗ್ತಾನೆ. ಶಿವನ ಕುಡಿಯುವಾಗ ಅವನ ಕೈ ಕೆಳಗೆ ಬಿದ್ದ ವಿಷದ ಬಿಂದುವೇ ಚೇಳು ಹಾಗೂ ವಿಷವೃಕ್ಷಗಳಾಗಿ ಪರಿಣಾಮವಾಗ್ತದೆ.
ಈ ಒಂದು ಸಂದರ್ಭವನ್ನು ಹೇಳುವಾಗ ಆಚಾರ್ಯರು ತಾತ್ಪರ್ಯವನ್ನು ಹೇಳ್ತಾರೆ. ಎಲ್ಲ ಬ್ರಹ್ಮಾದಿ ದೇವತೆಗಳಿದ್ದಾಗಲೂ ಕೂಡ ವಿಷ ಹುಟ್ಟಿದಾಗ ಬ್ರಹ್ಮಾದಿ ದೇವತೆಗಳನ್ನು ಬಿಟ್ಟು ಬ್ರಹ್ಮದೇವರನ್ನು ವಾಯುದೇವರನ್ನು ಬಿಟ್ಟು ರುದ್ರದೇವರ ಬಳಿಗೆ ಪ್ರಾರ್ಥನೆಗೆ ಹೋಗಿದ್ದ್ಯಾಕೆ? ಇದು ಮೊದಲನೇದಾದಂತಹ ಒಂದು ಪ್ರಶ್ನೆ. ಹಾಗಾದರೆ ಇದಕ್ಕೇನು ಉತ್ತರ? ಇದನ್ನು ಮತ್ತೆ ನಾಳೆ ದಿವಸ ನೋಡೋಣ ಅಂತ ಹೇಳ್ತಾ ಈ ಪಾಠವನ್ನು ಇವತ್ತಿಗೆ ಇಲ್ಲಿ ಪ್ರಯಾಗರಾಜ ತೀರ್ಥರಾಜದಲ್ಲಿ ಸಮರ್ಪಣೆಯನ್ನು ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು. ಸಮರ್ಪ್ಯ ಕೃತ್ಯಾನಿ ಕೃತೀಕೃತಾನಿ ವ್ಯಾಸಾಯ ಭೂಮ್ನೇ ಸುಕೃತಾನಿ ತಾವತ ಕರಿಷ್ಯಮಾಣಾನಿ ಚ ತಸ್ಯ ಪೂಜಾಂ ಸಂಕಲ್ಪಯಾಮಾಸ ಸುಶುದ್ಧ ಬುದ್ಧಿಃ. ಬ್ರಹ್ಮಾರ್ಪಣಂ ಬ್ರಹ್ಮವೀ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವತೇನ ಗಂತವ್ಯಂ. ಬ್ರಹ್ಮಕರ್ಮ ಸಮಾಧಿನಾ ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮ ಚಾಖಿಲಂ ತಥಾಪಿ ಮತ್ಕೃತ ಪೂಜಾ ತತ್ಪ್ರಸಾದೇನ ನಾನ್ಯಥಾ ತದ್ಭಕ್ತಿಸ್ತತ್ಫಲಂ ಮುಖ್ಯಂ ತತ್ಪ್ರಸಾದ ಪುನಃ ಪುನಃ ಕರ್ಮನ್ಯಾಸೋ ಹರಾವೇವಂ ವಿಷ್ಣೋಸ್ತೃಪ್ತಿಕರಸದಾ. ಶುಭಾನ್ ಧ್ಯಾಯಂತಿ ಏಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ. ಹರಯೇ ನಮಃ ಹರಯೇ ನಮಃ ಹರಯೇ ನಮಃ.